नमस्ते वीक्षक स्वातंत्रोत्सव विशेष कार्यक्रम अमृत स्वातंत्र संभ्रम स्वागत नानु गौतम ब्रह्मावर इवत्तु भारत के 75ने वर्षद स्वातंत्र अमृत महोत्सव संभ्रम शुभ संदर्भदल्लि इवत्तु स्वातंत्र विचारगळ बग्गे ओंदिष्टु स्वातंत्र होराटद बग्गे नम जोते मातनाडलिक्के श्री प्रकाश शेट्टि अवरिद्दारे अवरन्न कार्यक्रमक्के आत्मीयवागि स्वागतिसुत्ता इद्दाने सर स्वागत सर इवत्तु स्वातंत्र दिनाचरणे नडेयता इदे स्वातंत्र सिक्कि इवत्तिगे नम्म भारतक्के 75 वर्ष नडेयता इदे स्वातंत्र संभ्रम अंत बंद्रे अदोंदु खुशिने बेरे इरुत्ते इवत्तिगू कूड ಮತ್ತೆ ನಿಮ್ಮ ಬಾಲ್ಯದ ದಿನಗಳಲ್ಲಿ ಸ್ವಾತಂತ್ರ್ಯೋತ್ಸವ ಎಷ್ಟು ಚೆನ್ನಾಗಿತ್ತು ಹೇಗಿತ್ತು ಆ ಸಂಭ್ರಮಾಚರಣೆ ಬಗ್ಗೆ ಹೇಳೋದಾದ್ರೆ ನಾನು ಗವರ್ನಮೆಂಟ್ ಶಾಲೆಯಲ್ಲಿ ಓದಿದವನು ಸ್ವಾತಂತ್ರ್ಯೋತ್ಸವ ಅಂದರೆ ನಮಗೆ ಒಂದು ವಾರ ಒಂದು 15 ದಿವಸಗಳ ಸಂಭ್ರಮ ಯಾಕೆಂತ ಹೇಳಿದ್ರೆ ಊರಿನವರು ಹಿರಿಯವರು ಬರ್ತಾ ಇದ್ರು ಸಹಜವಾಗಿಯೇ ಆ ಊರಿನಲ್ಲಿದ್ದಂತಹ ಸ್ವಾತಂತ್ರ್ಯ ಹೋರಾಟಗಾರರನ್ನೇ ಕರೆಸ್ತಾ ಇದ್ರು ಅವರ ಹಾವಭಾವಗಳು ಭಂಗಿಗಳು ಸಹಜವಾಗಿಯೇ ಸ್ವಾತಂತ್ರ್ಯದ ಹಿಂದಿನ ದಿನಗಳನ್ನು ಮೆಲುಕು ಹಾಕ್ತಾ ಇತ್ತು ಅಲ್ಲಿ ಹೆಚ್ಚಾಗಿ ಔಟ್ಲುಕ್ ಅಂತ ಏನು ಕರೀತೇವೆ ನಾವು ಅಥವಾ ಬಾಹ್ಯವಾದಂತಹ ಆಕರ್ಷಣೆಗೆ ಅವಕಾಶಗಳು ಇರಲಿಲ್ಲ ಹೆಚ್ಚಾಗಿ ಆಂತರಿಕವಾದಂತಹ ವಿಚಾರಧಾರೆಗಳಿಗೆ ಬಹಳಷ್ಟು ಅವಕಾಶವನ್ನು ಕೊಡ್ತಾ ಇದ್ರು ರಾಜಕೀಯ ವ್ಯಕ್ತಿಗಳು ಬರ್ತಾ ಇದ್ದದ್ದು ಬಹಳ ಕಡಿಮೆ ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಪ್ರತಿ ಇದರಲ್ಲೂ ಸಹ ರಾಜಕೀಯ ವ್ಯಕ್ತಿಗಳು ಅಥವಾ ಗ್ರಾಮ ಪಂಚಾಯಿತು ಈ ಪಂಚಾಯತ್ ವ್ಯಕ್ತಿಗಳು ಬರ್ತಾರೆ ಅದ್ದೂರಿಯಾದ ಆಚರಣೆಯಾಗುತ್ತೆ ಆದರೆ ನಿಜವಾಗಿ ಆಗಬೇಕಾದಂತಹ ತತ್ವ ಸಿದ್ಧಾಂತಗಳು ಅವುಗಳನ್ನು ಬದಿಗಿಟ್ಟು ಆಚರಣೆಗಳನ್ನು ಮಾಡ್ತಾರೆ ಹಿಂದಿನ ಇದರಲ್ಲಿ ನಾವು ನೋಡ್ತಾ ಹೋದ ಹಾಗೆ ಬಹುತೇಕವಾಗಿ ನಾವು ಸ್ವಾತಂತ್ರ್ಯೋತ್ಸವದ ನಂತರ ಅಥವಾ ಧ್ವಜಾರೋಹಣದ ನಂತರ ಬೀದಿಗಳಲ್ಲಿ ಮೆರವಣಿಗೆಯನ್ನು ಹೋಗ್ತಾ ಇದ್ವಿ ಅಂಗಡಿ ಅಂಗಡಿಗಳಲ್ಲೆಲ್ಲ ಬಂದು ಸಿಹಿ ತಿಂಡಿಯನ್ನು ವಿಚಾರ ಕೊಡ್ತಾ ಇದ್ರು ಬಹಳ ಖುಷಿಯ ವಿಚಾರ ಅದು ಆದರೆ ಇವತ್ತು ಆ ಥರ ಏನಿಲ್ಲ ಇವತ್ತು ಸಿಹಿ ತಿಂಡಿಗಳನ್ನು ಅಲ್ಲೇ ಕೊಟ್ಟು ಎಲ್ಲ ಮುಗಿಸಿ ಬಿಡ್ತಾರೆ 10-15-20 ನಿಮಿಷದಲ್ಲಿ ಸ್ವಾತಂತ್ರ್ಯೋತ್ಸವ ಮುಗಿದು ಹೋಗ್ತದೆ ಭಾಷಣಗಳು ನಡೆಯೋದಿಲ್ಲ ಆದರ್ಶಗಳು ಸಹ ಅಷ್ಟಾಗಿ ನಮ್ಮನ್ನು ಮುಟ್ಟೋದೇ ಇಲ್ಲ ಅದು ಈಗ ಇರುವಂತಹ ಬಹಳ ಬದಲಾವಣೆ ಆಗಿನ ಸಂಭ್ರಮಾಚರಣೆಯಲ್ಲಿ ನಿಮ್ಮ ತಯಾರಿ ಎಲ್ಲ ಹೇಗಿತ್ತು ಅಂದ್ರೆ ಫ್ಲಾಗ್ ಹಿಡ್ಕೊಂಡು ಎಲ್ಲ ಹೋಗೋದು ಶಾಲೆಗೆಲ್ಲ ಅದೊಂದು ಖುಷಿಯೇ ಯಾಕೆಂದ್ರೆ ಫ್ಲಾಗಿಗೂ ಕೊಡ್ಲಿಕ್ಕೂ ದುಡ್ಡಿರ್ಲಿಲ್ಲ ಯಾರೋ ಒಂದೋ ಎರಡೋ ಫ್ಲಾಗ್ಗಳನ್ನ ನಮ್ಮ ಮೆರವಣಿಗೆಯಲ್ಲಿ ಕೊಡ್ತಾ ಇದ್ರು ಅದನ್ನು ಹಿಡ್ಕೊಳ್ಳಿಕ್ಕೆ ನಾವೆಲ್ಲ ಮುಂದೆ ಓಡ್ತಾ ಇದ್ವಿ ಯಾಕಂದ್ರೆ ಅದನ್ನು ಮುಟ್ಟುವುದು ಅದನ್ನು ಹಿಡ್ಕೊಳ್ಳೋದೇ ಒಂದು ನಮಗೆ ಸಂಭ್ರಮ ಈಗ ಹಾಗಲ್ಲ ಪಂಚಾಯತಿಯಿಂದ ಎಲ್ಲರಿಗೂ ಈ ವರ್ಷ ಮನೆ ಮನೆಗೆ ಧ್ವಜವನ್ನು ಕೊಟ್ಟಿದ್ದಾರೆ ಎಲ್ಲರೂ ಅದನ್ನು ಮನೆ ಮುಂದೆ ಹಾರಿಸಬೇಕು ಅಂತ ಹೇಳುವಂತಹ ಒಂದು ಸುತ್ತೋಲೆಯನ್ನು ಸರ್ಕಾರ ಹೇಳಿದೆ ಸೊ ಅದು ಆಗಳಿಗೆ ಹೋಲಿಸಿದರೆ ಈವಾಗ ಬಹಳ ಮುಂದುವರಿದಿದೆ ಆದರೆ ಆಚರಣೆಗಳು ಅರ್ಥಪೂರ್ಣವಾಗಿರಬೇಕು ಅನ್ನುವಂಥದ್ದು ದಿನಗಳಲ್ಲಿ ನೀವೇನಾದರೂ ಆಚರಿಸ ಅಂದರೆ ಭಾಷಣ ಸ್ಪರ್ಧೆಯಲ್ಲಿ ಏನಾದರೂ ಭಾಗವಹಿಸಿದ್ದೇನಾದರೂ ಖಂಡಿತವಾಗಿ ಭಾಗವಹಿಸಿದ್ದೇವೆ ಅದು ಒಂದು ಖುಷಿ ಅದಕ್ಕಾಗಿಯೇ ನಮ್ಮ ಹಿರಿಯರನ್ನು ಹೋಗೋದು ಸ್ವಾತಂತ್ರ್ಯ ವಿಚಾರಗಳು ಗೊತ್ತಿರಲಿಲ್ಲ ಪುಸ್ತಕಗಳನ್ನು ನೋಡುವಂಥದ್ದು ಒಂದಿಷ್ಟು ವಿಚಾರಗಳನ್ನು ಹುಡುಕಿ ರೆಡಿ ಮಾಡಿಕೊಂಡು ಭಾಷಣಗಳನ್ನು ಮಾಡ್ತಾ ಇದ್ವಿ ಓಕೆ ಮತ್ತೆ ಈ ಸ್ವಾತಂತ್ರ್ಯ ದಿನಾಚರಣೆ ಅಂತ ಬಂದರೆ ನಮ್ಮ ಕಣ್ಮುಂದೆ ಮೊದಲು ಬರೋ ವ್ಯಕ್ತಿನೇ ಮಹಾತ್ಮ ಗಾಂಧೀಜಿಯವರು ಸೊ ಅವ್ರ ಬಗ್ಗೆ ಹೇಳೋದಾದರೆ ಅವರ ಹೋರಾಟ ಅವರ ಕೊಡುಗೆ ನಮ್ಮ ದೇಶಕ್ಕೆ ತುಂಬಾನೇ ಇದೆ ಅದರಲ್ಲೂ ಸ್ವಾತಂತ್ರ್ಯ ವಿಷಯದಲ್ಲಿ ಅವ್ರ ಬಗ್ಗೆ ಏನು ಹೇಳಿ ನೋಡಿ ಗಾಂಧೀಜಿಯನ್ನು ಬಿಟ್ಟು ಭಾರತದ ಸ್ವಾತಂತ್ರ್ಯವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ ಗಾಂಧಿ ನಿಜವಾಗಿ ನೋಡಬೇಕಾದ್ರೆ 1920-1947ರವರೆಗೆ ಸುಮಾರು 27 ವರ್ಷಗಳ ಕಾಲ ಇಡೀ ದೇಶದ ಜನತೆಯನ್ನು ಒಗ್ಗೂಡಿಸಿಕೊಂಡು ಸ್ವಾತಂತ್ರ್ಯದ ಕಡೆಗೆ ತೆಗೆದುಕೊಂಡು ಹೋದವರು ಗಾಂಧೀಜಿ ಗಾಂಧೀಜಿಯ ಸ್ವಾತಂತ್ರ್ಯ ಹೋರಾಟ ಹೇಗಿತ್ತು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಯಾವ ವರ್ಗದವರನ್ನು ಅವರು ದೂರ ತಳ್ಳಿಲ್ಲ ಧಾರ್ಮಿಕವಾಗಿ ಇರಬಹುದು ಅಥವಾ ರಾಜಕೀಯವಾಗಿರಬಹುದು ಎಲ್ಲಕ್ಕಿಂತ ಹೆಚ್ಚಾಗಿ ಶ್ರಮಿಕ ವರ್ಗ ಏನಿದೆ ಶ್ರಮಿಕ ವರ್ಗದವರನ್ನು ಅದರಲ್ಲಿ ಭಾಗವಹಿಸಿಕೊಳ್ಳುವಂತೆ ಇನ್ವಾಲ್ವ್ ಮಾಡಿಕೊಳ್ತಾರೆ ಅವರು ಅದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ಜನರನ್ನು ಒಂದೇ ವೇದಿಕೆಯಲ್ಲಿ ತರುವುದರ ಮೂಲಕ ಸ್ವಾತಂತ್ರ್ಯ ಹೋರಾಟವನ್ನು ಮಾಡ್ತಾರೆ ಇನ್ನೊಂದು ವಿಚಾರ ನಾವು ಸ್ಪಷ್ಟವಾಗಿ ಗಮನಿಸಿಕೊಳ್ಳಬೇಕು ಏನಂತ ಹೇಳಿದ್ರೆ ಗಾಂಧೀಜಿಯವರಲ್ಲಿ ನನಗೆ ಒಂದು ಅಧಿಕಾರ ಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಗಾಂಧೀಜಿ ಹೋರಾಟವನ್ನು ಸಂಘಟಿಸಲಿಲ್ಲ 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಒಂದನ್ನು ಹೊರತುಪಡಿಸಿದರೆ ಎಲ್ಲಿಯೂ ಸಹ ಗಾಂಧೀಜಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿರಲಿಲ್ಲ ಆದರೆ ಕಾಂಗ್ರೆಸ್ನ ಮುನ್ನಡೆಸಿದವರು ಅವರು 27 ವರ್ಷ ಕಾಂಗ್ರೆಸ್ಸನ್ನು ಮುನ್ನಡೆಸಿದ್ದಾರೆ ಅವರ ಮಾತುಗಳಲ್ಲೇ ಹೇಳುವುದಾದರೆ ಯಾವ ವ್ಯಕ್ತಿ ತನ್ನ ಉನ್ನತಿಗಾಗಿ ಹೋರಾಡುತ್ತಾನೋ ಅವನು ತಾನು ಮರಣ ಹೊಂದಿದ ಮೇಲೆ ಅವನ ಸಾಧನೆಗಳು ಸಮಾಧಿಯಾಗ್ತವೆ ಯಾವ ವ್ಯಕ್ತಿ ಸಮಾಜದ ಉನ್ನತಿಗಾಗಿ ಹೋರಾಡ್ತಾನೋ ಅವನು ಸತ್ತ ಮೇಲೂ ಸಹ ಸಮಾಜವನ್ನು ನೆನಪಿಸಿಕೊಳ್ಳುತ್ತದೆ ಅನ್ನೋದನ್ನು ಬಲವಾಗಿ ನಂಬಿದ್ರು ಗಾಂಧೀಜಿ ಹಾಗಾಗಿ ಅವರ ಒಂದು ಹೋರಾಟದ ಸ್ವಾರ್ಥರಹಿತ ಹೋರಾಟ ಅಂತ ನಾನು ಹೇಳ್ತೇನೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ
ಗಾಂಧೀಜಿಯವರ ಹೋರಾಟಗಳು ಕೇವಲ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ ದಕ್ಷಿಣ ಆಫ್ರಿಕಾಕ್ಕೆ ಹೋದ್ರು ಅವರು ದಕ್ಷಿಣ ಆಫ್ರಿಕಾದಲ್ಲಿ ಅಲ್ಲಿದ್ದಂತಹ ಗುಲಾಮಗಿರಿಯ ವಿರುದ್ಧ ಹೋರಾಟವನ್ನ ಮಾಡಿದ್ರು ಅಲ್ಲಿಂದ ಅಪಾರ ಅವರು ವಾಪಸ್ ಬರುವಾಗ ಅಪಾರ ಸಂಪತ್ತು ಅವರಿಗೆ ಕೊಟ್ಟರು ಜನ ಆದರೆ ಅದನ್ನ ತರಲಿಲ್ಲ ಅವರು ಯಾಕಂತ ಹೇಳಿದ್ರೆ ಅವರು ಸಂಪತ್ತಿಗಾಗಿ ಆ ಹೋರಾಟವನ್ನ ಮಾಡಲಿಲ್ಲ ಅವರು ಮತ್ತು ಪ್ರಸಿದ್ಧಿಗಾಗಿ ಹೋರಾಟವನ್ನ ಮಾಡಲಿಲ್ಲ ದಕ್ಷಿಣ ಆಫ್ರಿಕಾದ ನಟಾಲಿಯಲ್ಲಿ ಅವರು ಏನು ಹೋರಾಟವನ್ನ ಸಂಘಟಿಸಿದ್ರು ಅಷ್ಟು ಸಂಪತ್ತನ್ನ ಅವರು ನಟಾಲಿಯಲ್ಲಿ ಒಂದು ಟ್ರಸ್ಟ್ ಮಾಡಿ ಅಲ್ಲೇ ಇಟ್ಟು ಆ ಜನರ ಉಪಯೋಗಕ್ಕಾಗಿ ಬಳಸಿಕೊಳ್ಳಿ ಅಂತ ಹಾಗೆ ಬರಿಗೈಯಲ್ಲಿ ಗಾಂಧೀಜಿ ಭಾರತಕ್ಕೆ ವಾಪಸ್ ಬಂದರು ಹಾಗಾಗಿ ಅವರ ನಾಯಕತ್ವ ಭಾರತಕ್ಕೆ ಒಂದು ಸುವರ್ಣ ಯುಗ ಅಂತ ನನ್ನ ಅಭಿಪ್ರಾಯ ಮತ್ತೆ ತುಂಬಾ ಸರಳ ಜೀವನ ನಡೆಸಿದವರು ಖಂಡಿತವಾಗಿ ಖಂಡಿತವಾಗಿ ಗಾಂಧೀಜಿ ಯಾವತ್ತೂ ಆಡಂಬರದ ರಾಜಕೀಯ ಅಥವಾ ಆಡಂಬರದ ವಿಚಾರಗಳಿಗೆ ಹೋಗಲಿಲ್ಲ ಗಾಂಧೀಜಿ ಎಲ್ಲಿ ಹೋದ್ರು ಅವರ ಒಟ್ಟಿಗೆ ಅವರ ಪರಿವಾರ ಒಂದು ಸಣ್ಣ ಕುಟುಂಬ ಇರ್ತಿತ್ತು ಬಿಟ್ಟರೆ ಬೇರೆ ಯಾರು ಆಡಂಬರದ ವಿಚಾರಗಳಿಗೆ ಹೋಗ್ತಾ ಇರಲಿಲ್ಲ ಗಾಂಧೀಜಿ ಎಲ್ಲಿ ಹೋಗ್ತಿದ್ರು ಎಲ್ಲಿ ಬರ್ತಾ ಇದ್ರು ಅಂತ ಯಾರಿಗೂ ಗೊತ್ತಾಗ್ತಾನೆ ಇರಲಿಲ್ಲ ಅದನ್ನ ಮುಂಚಿತವಾಗಿ ತಿಳಿಸ್ತಾನೂ ಇರಲಿಲ್ಲ ಹಾಗಾಗಿ ಒಂದು ಸರಳ ವ್ಯಕ್ತಿತ್ವ ಮತ್ತೊಂದು ಸರಳ ನಾಯಕತ್ವ ಅಂತ ನಾನು ಅವರನ್ನ ಹೇಳಬಹುದು ಅಲ್ಲಿ ಇನ್ನೊಂದು ಮಾತು ನಾವು ಸೇರಿಸಲೇಬೇಕಾಗುತ್ತೆ ಯಾಕಂದ್ರೆ ಗಾಂಧೀಜಿಯವರು ಇಂದನೇ ಮಾತ್ರ ಸ್ವಾತಂತ್ರ್ಯ ಅಲ್ಲ ಒಂದಿಷ್ಟು ಜನ ಅವರೊಟ್ಟಿಗೆ ಸಾಥ್ ನೀಡಿದರು ಒಂದಿಷ್ಟು ಜನ ಇದ್ದಾರೆ ಬಾಲ ಗಂಗಾಧರ ತಿಲಕ್ ಖಂಡಿತವಾಗಿ ನೋಡಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮವನ್ನು ನಾವು ನೋಡಿದಾಗ 1885ರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಯಿತು ಅಲ್ಲಿ ಮೂರು ಹಂತಗಳು ಬರ್ತವೆ ಒಂದು ಮಂದಗಾಮಿಗಳ ಹಂತ ಎರಡನೇದ್ದು ತೀವ್ರಗಾಮಿಗಳು ಮೂರನೇದ್ದು ಗಾಂಧಿಯುಗ ಅಂತ ನಾವು ಕರೀತೇವೆ ಪ್ರಾರಂಭಕ ಹಂತದಲ್ಲಿ ಸ್ವಾತಂತ್ರ್ಯ ಹೋರಾಟಗಳನ್ನು ಮಾಡಿದಂಥವರು ಅಥವಾ ಮಂದಗಾಮಿಗಳು ಅನ್ಸ್ಕೊಂಡಂಥವರು ಗೋಪಾಲ ಕೃಷ್ಣ ಗೋಖಲೆ ಇದ್ದರು ಬದ್ರುದ್ದೀನ್ ತ್ಯಾಬ್ಜಿ ಇದ್ದರು ಸುರೇಂದ್ರನಾಥ್ ಬ್ಯಾನರ್ಜಿ ಇದ್ದರು ಸೊ ಇಂಥವರು ಸಹಜವಾಗಿ ಹೋರಾಟವನ್ನು ಮಾಡ್ತಾ ಇದ್ದದ್ದು ಸಂಸತ್ನಲ್ಲಿ ಅವರಿಗೆ ಸಂವಿಧಾನಾತ್ಮಕ ಮಾರ್ಗಗಳಲ್ಲಿ ನಂಬಿಕೆ ಇದೆ ಜನರನ್ನು ಅವರು ಆ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಭಾಗಿಗೊಳಿಸುವಂತಹ ಪ್ರಯತ್ನಗಳನ್ನು ಅಷ್ಟಾಗಿ ಮಾಡಲಿಲ್ಲ ತಮ್ಮ ಅಭಿಪ್ರಾಯಗಳನ್ನು ತಮ್ಮ ಬೇಡಿಕೆಗಳನ್ನು ಸಂಸತ್ನಲ್ಲಿ ಇಡ್ತಾ ಇದ್ರು ಬ್ರಿಟಿಷರ ಮುಂದೆ ಇಡ್ತಿದ್ರು ಸೊ ಅದನ್ನು ಒಪ್ಪಿಗೆ ಪಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ರು ಅವರ ಹೋರಾಟಗಳು ಜನತಾ ವಲಯದಿಂದ ಹೆಚ್ಚಾಗಿ ಇದ್ದದ್ದು ಸಂಸತ್ನಲ್ಲಿ ಅಥವಾ ಬ್ರಿಟಿಷರ ಆಡಳಿತ ವ್ಯವಸ್ಥೆ ಒಳಗೆ ತರುವಂಥ ಪ್ರಯತ್ನವನ್ನು ಅವರು ಮಾಡ್ತಾರೆ ಎರಡನೇ ಹಂತಕ್ಕೆ ಬಂದಾಗ ತೀವ್ರಗಾಮಿಗಳು ಬರ್ತಾರೆ ಅದರಲ್ಲಿ ಲಾಲ್ ಪಾಲ್ ಬಾಲ್ ಅಂತ ಬರ್ತಾರೆ ಲಾಲಾ ಲಜಪತ್ ರಾಯ್ ಬಿಪಿನ್ ಚಂದ್ರ ಪಾಲ್ ಬಾಲಗಂಗಾಧರ ತಿಲಕ್ ಅನ್ನುವಂತಹ ಮೂರು ಜನರ ಕೈಯಲ್ಲಿ 1905ರಿಂದ 1920ರ ಸ್ವಾತಂತ್ರ್ಯ ಹೋರಾಟ ಅವರ ಕೈಯಲ್ಲಿ ಬರ್ತದೆ ಅವರು ಸಹಜವಾಗಿಯೇ ಸಂಸತ್ತಿನಿಂದ ಹೊರಗಡೆ ಜನರ ಸಮ್ಮುಖದಲ್ಲಿ ಹೋರಾಟವನ್ನು ಪ್ರಾರಂಭಿಸ್ತಾರೆ ಅದರಲ್ಲೂ ಬಾಲಗಂಗಾಧರ ತಿಲಕರವರು ಗಣೇಶೋತ್ಸವ ಅನ್ನುವಂತಹ ಆಚರಣೆಗಳನ್ನು ಮಾಡಿದ್ರು ಅದೇ ರೀತಿಯಾಗಿ ಶಿವಾಜಿ ಜಯಂತಿ ಆಚರಣೆಗಳನ್ನು ಮಾಡಿದ್ರು ಇದರ ಮೂಲ ಉದ್ದೇಶ ಜನರನ್ನು ಸಂಘಟಿಸುವುದು ಮತ್ತು ಬ್ರಿಟಿಷರ ವಿರುದ್ಧ ಜನರನ್ನು ಎತ್ತಿ ಕಟ್ಟುವುದರ ಮೂಲಕ ಹೋರಾಡುವಂಥದ್ದು ಇದರ ಮೂಲ ಉದ್ದೇಶ ಆಗಿತ್ತು ಅನ್ನುವಂಥದ್ದು ಮೂರನೇ ಹಂತ ಬಂದಾಗ ಅದು ಗಾಂಧಿಯುಗ ಬರ್ತದೆ ಗಾಂಧಿಯುಗದಲ್ಲಿ ಬಂದಾಗ ಗಾಂಧೀಜಿ ನಾನು ಈಗಾಗಲೇ ಹೇಳಿದಂತೆ 1920ರಿಂದ 1947ರವರೆಗೆ ಗಾಂಧೀಜಿ ಹೋರಾಟವನ್ನು ಮಾಡಿದ್ರು ಅದರಲ್ಲಿ ಅಸಹಕಾರ ಚಳವಳಿ ಇರಬಹುದು ಕಾನೂನುಭಂಗ ಚಳವಳಿ ಇರಬಹುದು ಕ್ವಿಟ್ ಇಂಡಿಯಾ ಚಳವಳಿ ಇರಬಹುದು ಇವೆಲ್ಲವೂ ಗಾಂಧೀಜಿಯ ನೇತೃತ್ವದಲ್ಲಿ ನಡೆದಂತಹ ಸ್ವಾತಂತ್ರ್ಯ ಚಳವಳಿಗಳು ಅಂದ್ರೆ ಗಾಂಧೀಜಿ ಅದನ್ನ ಸಕ್ಸಸ್ಫುಲ್ ಆಗಿ ಲೀಡ್ ಮಾಡಿದ್ರು ಅನ್ನುವಂಥದ್ದು ಸತ್ಯ ಇವನ್ನೇ ಹೇಳಿದ್ರೆ ಅಸಹಕಾರ ಚಳವಳಿ ಅದಿದೆಲ್ಲ ಈ ಅಸಹಕಾರ ಚಳವಳಿನು ಗಾಂಧಿಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಸಹಕಾರ ಚಳವಳಿಗಳ ಬಗ್ಗೆ ಹೇಳೋದಾದ್ರೆ ನೋಡಿ 1915ರಲ್ಲಿ ಗಾಂಧೀಜಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬರ್ತಾರೆ ಬಂದಂತ ಗಾಂಧೀಜಿ ನೇರವಾಗಿ ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಲಿಲ್ಲ 1916ರಲ್ಲಿ ಸಬರಮತಿ ಆಶ್ರಮವನ್ನು ಅಹಮದಾಬಾದ್ನಲ್ಲಿ ಸ್ಥಾಪಿಸ್ತಾರೆ ತನ್ನ ಎಲ್ಲ ಪ್ರಯೋಗಗಳನ್ನು ಅವರು ತಮ್ಮದೇ ಆದಂತಹ ಒಂದು ಪರಿವಾರದಲ್ಲಿ ಅವರದೇ ಆದಂತಹ ಒಂದು ಸ್ನೇಹಿತರ ಗುಂಪಿನಲ್ಲಿ ಚರ್ಚಿಸಿ ಅದನ್ನು ಪರಿಣಾಮಕಾರಿಯಾಗಿ ಅಲ್ಲಿ ಚಲಾಯಿಸಿ ನಂತರ ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಅವರು ಅದನ್ನು ಪ್ರಯೋಗಿಸಿರುವಂಥದ್ದು ಅತಿ ಮುಖ್ಯವಾಗಿ ನೀವು ಗಮನಿಸಿಕೊಳ್ಬಹುದು ಖೇಡಾ ಸತ್ಯಾಗ್ರಹ ಅಂತ ಬರ್ತದೆ ಗುಜರಾತಿನಲ್ಲಿ ರೈತರ ತೆರಿಗೆಯನ್ನು ಕಟ್ಟುವುದರ ವಿರುದ್ಧ ಹೋರಾಟವಾಗುತ್ತೆ ಗಾಂಧೀಜಿ ಅದರಲ್ಲಿ ಭಾಗವಹಿಸ್ತಾರೆ ಭಾಗವಹಿಸಿದಂತಹ ಗಾಂಧೀಜಿ ಅದರಲ್ಲಿ ಅಸಹಕಾರ ಚಳವಳಿಯ ಮೂಲಕ ಬ್ರಿಟಿಷರಿಂದ ತೆರಿಗೆಯನ್ನು ಇಳಿಸಿಕೊಳ್ತಾರೆ ಆ ಮೂಲಕ ಅದನ್ನು ಸಕ್ಸಸ್ಫುಲ್ ಆಗಿ ಅವರು ಲೀಡ್ ಮಾಡ್ತಾರೆ ಇನ್ನೊಂದು ಅತಿ ಮುಖ್ಯವಾದಂಥದ್ದು ಅಂತ ಹೇಳಿದ್ರೆ ಅಹಮದಾಬಾದ್ ಮಿಲ್ ಸ್ಟ್ರೈಕನ್ನು ಅಲ್ಲಿ ಗಾಂಧೀಜಿಯವರು ಪಾತ್ರ ವಹಿಸ್ತಾರೆ ಅದರ ಕಾರ್ಮಿಕರು ತಮ್ಮ ಸಂಬಳವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಆಗ ಗಾಂಧೀಜಿಯ ನೆರವನ್ನು ಕೇಳ್ತಾರೆ ಗಾಂಧೀಜಿ ಅಲ್ಲಿಗೆ ಹೋದಂತಹ ಗಾಂಧೀಜಿ ಉಪವಾಸ ಸತ್ಯಾಗ್ರಹವನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾರೆ ಮತ್ತು ಅವರ ಸಂಬಳವನ್ನು 30% ಏರಿಸುವಲ್ಲಿ ಯಶಸ್ವಿಯಾಗ್ತಾರೆ ಇನ್ನೊಂದು ಈ ಎಲ್ಲ ಪ್ರಯೋಗಗಳನ್ನು ಮಾಡಿದ ನಂತರ ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ತನ್ನನ್ನು ದುಮ್ಮಿಸಿಕೊಳ್ಳೋದು 1920ರಲ್ಲಿ 1920ರಲ್ಲಿ ಅಸಹಕಾರ ಚಳವಳಿಗೆ ಹೋಗುವ ಮೊದಲು ಗಾಂಧೀಜಿ ಖಿಲಾಫತ್ ಚಳವಳಿಯಲ್ಲಿ ಮುಸ್ಲಿಮರಿಗೆ ಬೆಂಬಲವನ್ನು ಕೊಡ್ತಾರೆ
ಮತ್ತೆ ಖಿಲಾಫತ್ ಚಳವಳಿಯನ್ನು ಒಂದು ತನಗೊದಗಿದಂಥ ಒಂದು ಸುವರ್ಣಾವಕಾಶ ಅಂತ ಅವರು ಒಪ್ಪಿಕೊಳ್ತಾರೆ. ಯಾಕೆಂತ ಹೇಳಿದ್ರೆ ಹಿಂದೂ ಮುಸ್ಲಿಮರನ್ನು ಒಟ್ಟುಗೂಡಿಸುವಂಥದ್ದು ಅವರ ಮೂಲ ಉದ್ದೇಶ ಆಗಿತ್ತು. ಅದಕ್ಕೆ ಅನುಗುಣವಾಗಿ ಅವರು ಅಸಹಕಾರ ಚಳವಳಿಯನ್ನು 1920ರಲ್ಲಿ ಪ್ರಾರಂಭಿಸ್ತಾರೆ. ಗಾಂಧೀಜಿ ಕರೆಗೆ ದೇಶದಾದ್ಯಂತ ಸ್ಪಂದನೆಗಳಾಗುತ್ತೆ. ಶಾಲಾ ಕಾಲೇಜುಗಳು ಬಂದ್ ಆಗ್ತವೆ, ಕಚೇರಿಗಳನ್ನು ಮುಚ್ಚಲಾಗುತ್ತೆ, ಸರ್ಕಾರಿ ಉದ್ಯೋಗಕ್ಕೆ ಜನ ರಾಜೀನಾಮೆಯನ್ನು ಕೊಡ್ತಾರೆ, ಸರ್ಕಾರಿ ಶಾಲೆಗಳನ್ನು ತೆರೆದು ರಾಷ್ಟ್ರೀಯ ಶಾಲೆಗಳನ್ನು ತೆರೆದು ಅಲ್ಲಿ ವಿದ್ಯಾರ್ಥಿಗಳು ಸೇರಿಕೊಳ್ತಾರೆ. ಉದಾಹರಣೆಗೆ ಗುಜರಾತ್ ವಿದ್ಯಾಪೀಠ ಅನ್ನುವಂತಹ ಶಾಲೆ ಬರುತ್ತೆ, ಅಲ್ಲಿ ಸೇರಿಕೊಳ್ತಾರೆ. ಒಟ್ಟಿನದೊಂದು ಯಶಸ್ವಿ ಆದಂತಹ ಹೋರಾಟ ಅನ್ನುವಂಥದ್ದು ನನ್ನ ಭಾವನೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಗಾಂಧೀಜಿ ಸ್ವಾತಂತ್ರ್ಯವನ್ನು ಯಾವ ವಿಧಾನದಲ್ಲಿ ಪಡಿಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ನಿಲುವಿತ್ತು ಅವರಿಗೆ. ಅಹಿಂಸಾ ಮಾರ್ಗವೇ ಅವರ ಮೂಲ ಉದ್ದೇಶವಾಗಿತ್ತು. ಚೌರಿ ಚೌರ ಘಟನೆ ಆಯಿತು. ಚೌರಿ ಚೌರ ಘಟನೆಯಲ್ಲಿ ಏನಾಯಿತು ಅಂತ ಹೇಳಿಬಿಟ್ರೆ, ಅಲ್ಲಿ ಸುಮಾರು 22 ಜನ ಪೊಲೀಸರನ್ನು ಸಜೀವವಾಗಿ ದಹನ ಮಾಡ್ತಾರೆ. ಯಾವಾಗ ಅಸಹಕಾರ ಚಳವಳಿ ಹಿಂಸಾತ್ಮಕ ಮಾರ್ಗವನ್ನು ಪಡ್ಕೊಳ್ಳುತ್ತೋ ಗಾಂಧೀಜಿ ಅಲ್ಲಿಗೆ ಅದನ್ನು ನಿಲ್ಲಿಸಿಬಿಡ್ತಾರೆ. ಯಾಕೆಂದರೆ ಹಿಂಸಾತ್ಮಕ ಮಾರ್ಗದ ಮೂಲಕ ಸ್ವಾತಂತ್ರ್ಯ ಪಡೆಯುವಂಥದ್ದು ಗಾಂಧೀಜಿಯ ಬಯಕೆ ಆಗಿರಲಿಲ್ಲ. ಅವರು ಅಹಿಂಸಾತ್ಮಕ ಮಾರ್ಗದ ಮೂಲಕವೇ ಸ್ವಾತಂತ್ರ್ಯ ಗಳಿಸುವ ಕಡೆಗೆ ತಮ್ಮ ಒತ್ತನ್ನು ಕೊಟ್ಟಿದ್ದರು. ಹಾಗಾಗಿ ಅಸಹಕಾರ ಚಳವಳಿ ಒಂದು ವಿಶಿಷ್ಟ ಕಲ್ಪನೆ ಮತ್ತು ಒಂದು ವಿಶಿಷ್ಟವಾದಂತಹ ವಿಧಾನಗಳ ಮೂಲಕ ನಡೆದಂತಹ ಒಂದು ಪರಿಕಲ್ಪನೆ. ಹಾಗಾಗಿ ಗಾಂಧೀಜಿಯನ್ನು ನಾವು ಈ ವಿಚಾರದಲ್ಲಿ, ಅಂದರೆ ಅವರ ದೃಢವಾದಂತಹ ನಿಲುವಿನ ವಿಚಾರದಲ್ಲಿ ನಾವು ಒಪ್ಪಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಉದಾಹರಣೆಗೆ ಚಿತ್ತರಂಜನ್ ದಾಸ್ ಬರ್ತಾರೆ, ಅವರು ಹೇಳ್ತಾರೆ ನೀವು ಮುಂದುವರಿಸಿ ಅಂತ ಹೇಳ್ತಾರೆ. ಇದು ಎಲ್ಲವೊಂದಾದಂತಹ ಘಟನೆ, ನೀವು ಇದನ್ನು ಮುಂದುವರಿಸಿಕೊಂಡು ಹೋಗಿ ಅಸಹಕಾರ ಚಳವಳಿ ನಿಲ್ಲಿಸಬೇಡಿ ಅಂತ ಹೇಳ್ತಾರೆ. ಆದರೆ ಮೋತಿಲಾಲ್ ನೆಹರು ಸಹ ಅದನ್ನೇ ಹೇಳ್ತಾರೆ, ಅದು ಗಾಂಧೀಜಿನ ಒಪ್ಪೋದಿಲ್ಲ ಅವರು. ಆಮೇಲೆ ಗಾಂಧೀಜಿಯಿಂದ ಮನಸ್ಸಿಗೆ ಬೇಜಾರಾದಂತಹ ಮೋತಿಲಾಲ್ ನೆಹರು ಚಿತ್ತರಂಜನ್ ದಾಸ್ ಸ್ವರಾಜ್ ಪಾರ್ಟಿ ಅನ್ನುವಂತಹ ಪ್ರತ್ಯೇಕ ಪಾರ್ಟಿಯನ್ನು ಸ್ಥಾಪಿಸ್ತಾರೆ. ಸಂಸತ್ನಲ್ಲಿ ಅವರು ಸ್ಪರ್ಧಿಸಿ ಸಂಸತ್ನಲ್ಲಿ ಬ್ರಿಟಿಷರ ಕಲಾಪಗಳಿಗೆ ತಡೆಯನ್ನು ತರುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಅಸಹಕಾರ ಚಳವಳಿ ಒಂದು ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಒಂದು ಅಮೂಲಾಗ್ರ ಘಟನೆ ಅಂತ ನಾನು ಅದನ್ನು ಪರಿಗಣಿಸ್ತೇನೆ. ಈ ಎಲ್ಲ ಸ್ವಾತಂತ್ರ್ಯ ಹೋರಾಟಗಳಿಗೆ ಒಂದು ಭದ್ರ ಬುನಾದಿ ಆಗಿದೆ ಆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಹೌದು, ನಿಜವಾಗಿ ಅಲ್ಲಿನ ಘಟನೆಗಳೆಲ್ಲ ಹೇಗಿತ್ತು ನೋಡಿ. 1757ರಲ್ಲಿ ಪ್ಲಾಸಿ ಕದನ ಆಗುತ್ತೆ. ಪ್ಲಾಸಿ ಕದನ ಬ್ರಿಟಿಷರ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಸ್ಥಾಪಿಸುವ ಬುನಾದಿ ಆಗುತ್ತೆ ಅದು. ಅಲ್ಲಿಂದ ಸರಿಯಾಗಿ 100 ವರ್ಷಗಳ ನಂತರ ಬ್ರಿಟಿಷರ ಆಡಳಿತ ಕೊನೆಗೊಳ್ಳುತ್ತೆ ಅನ್ನುವಂಥ ಒಂದು ವದಂತಿ ಇತ್ತು. ಅದಕ್ಕೆ ಸರಿಯಾಗಿ 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತದೆ. ನಿಜವಾಗಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿರುವಂಥದ್ದು ಅತೃಪ್ತ ಸೈನಿಕರಿಂದ ಪ್ರಾರಂಭವಾದಂಥ ಚಳುವಳಿ ಅಂತ ಹೇಳ್ತಾರೆ. ಬ್ರಿಟಿಷರು ಅದನ್ನು ಹೇಳ್ತಾರೆ ಸೈನಿಕ ದಂಗೆ ಅಂತ ಹೇಳ್ತಾರೆ, ಹೊರತು ಅದನ್ನು ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟ ಅಂತ ಅದನ್ನು ಕರೀಲಿಲ್ಲ ಅವರು, ಅದನ್ನು ಸೈನಿಕ ಹೋರಾಟ ಅಂತ ಕರೆದ್ರು. ಅಲ್ಲಿಂದ ಪ್ರಾರಂಭವಾದದ್ದು. ಮಂಗಳ ಪಾಂಡೆ ಬ್ರಿಟಿಷ್ ಅಧಿಕಾರಿಯನ್ನು ಗುಂಡಿಟ್ಟು ಕೊಲ್ತಾನೆ, ಅಲ್ಲಿಂದ ಪ್ರಾರಂಭವಾದಂತಹ ಆ ಹೋರಾಟ. ನಂತರ ಮೀರತ್ಗೆ ಬರುತ್ತೆ. ಮೀರತ್ನಲ್ಲಿ ಹೋರಾಟಗಳು, ಜನ ದಂಗೆ ಹೇಳ್ತಾರೆ. ದಂಗೆ ಎದ್ದಂತಹ ಆ ಸೈನಿಕರು ನೇರವಾಗಿ ಡೆಲ್ಲಿಗೆ ಬರ್ತಾರೆ. ಡೆಲ್ಲಿಯಲ್ಲಿ ಬಹದ್ದೂರ್ ಶಹನನ್ನು, ಭಾರತದ ಚಕ್ರವರ್ತಿ ಅಂತ ಬಹದ್ದೂರ್ ಶಹನನ್ನು ಅವರು ಘೋಷಿಸಿಕೊಳ್ತಾರೆ. ಸೊ ನನ್ನ ಹತ್ರ ದುಡ್ಡಿಲ್ಲ ಅಂತ, ನಾನು ನನ್ನ ಹತ್ರ ದುಡ್ಡಿಲ್ಲ ಆಡಳಿತ ಮಾಡಲಿಕ್ಕೆ ಅಂತ. ಆವಾಗ ನೇರವಾಗಿ ದೆಹಲಿಯ ಖಜಾನೆಗಳನ್ನು ಲೂಟಿ ಮಾಡಿ ಸಂಪತ್ತನ್ನು ಸಹ ಬಹದ್ದೂರ್ ಶಹನಿಗೆ ತಂದು ಕೊಡ್ತಾರೆ. ಅವನಿಗೆ 85 ವರ್ಷ ವಯಸ್ಸು ಬಹದ್ದೂರ್ ಶಹನಿಗೆ. ಸಂಪತ್ತನ್ನು ಸಹ ಅಲ್ಲಿಗೆ ತಂದು ಕೊಡ್ತಾರೆ. ಹಾಗೆ ಅಲ್ಲಿಂದ ಪ್ರಾರಂಭವಾದಂತಹ ಘಟನೆ. ನಂತರದಲ್ಲಿ ಝಾನ್ಸಿಯಲ್ಲಿ ಲಕ್ಷ್ಮೀಬಾಯಿಯ ರೂಪದಲ್ಲಿ ಅದು ದೊಡ್ಡ ರೂಪವನ್ನು ಪಡ್ಕೊಳ್ಳುತ್ತೆ. ಅದೇ ರೀತಿಯಾಗಿ ಕಾನ್ಪುರದಲ್ಲಿ ನಾನಾ ಸಾಹೇಬ ಹೋರಾಟವನ್ನು ಮುಂದುವರಿಸ್ತಾನೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಹೋರಾಟಗಳಾಗುತ್ತವೆ. ಹಲಗಲಿಯ ಬೇಡರು ಅದೇ ಸಮಯದಲ್ಲಿ ದಂಗೆಯನ್ನು ಹೇಳ್ತಾರೆ. ಬಂಗಾಳದಲ್ಲಿ ಕನ್ವರ್ ಸಿಂಗ್ ಅನ್ನುವಂತಹ ಜಮೀನ್ದಾರ ಸಹ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾನೆ. ಒಟ್ಟಿನಲ್ಲಿ ಬ್ರಿಟಿಷರ ಆಡಳಿತದ ಬುನಾದಿಯನ್ನು ಅನುಗಾಡಿಸಿದಂತಹ ಮೊದಲ ಘಟನೆ ಅಂತಿದ್ರೆ ಅದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಅಲ್ಲಿ ನಾನು ಇನ್ನೊಂದು ಘಟನೆಯನ್ನು ಕೇಳ್ಪಡ್ತೇನೆ, ಅಂದ್ರೆ ಆ ಮದ್ದುಗುಂಡಿಗೆ ಆ ದನದ ಕೊಬ್ಬನ್ನ. ಹೌದು, ಕಾರಣ ಅದೇ. ಯಾಕಂತ ಹೇಳಿದ್ರೆ ಮದ್ದುಗುಂಡಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನ ಸವರಿದ್ದಾರೆ ಅನ್ನುವಂಥದ್ದು ಒಂದು ವದಂತಿ ಹರಡುತ್ತೆ. ಆ ವದಂತಿ ಸಹಜವಾಗಿಯೇ ಭಾರತೀಯ ಮತ್ತು ಅದರಲ್ಲೂ ಹಿಂದೂ ಮತ್ತು ಮುಸ್ಲಿಂ ಸೈನಿಕರಲ್ಲಿ ನಮ್ಮ ಧರ್ಮವನ್ನು ಕೆಡಿಸುವ ಒಂದು ಹುನ್ನಾರವಾಗಿ ಅವರಿಗೆ ಕಾಣಿಸುತ್ತೆ. ಹಾಗಾಗಿ ಅದನ್ನು ಬಳಸುವಂತೆ ಅವರು ಎಲ್ಲೂ ಸಹ ಬಳಸಲಿಕ್ಕೆ ಒಪ್ಪುವುದಿಲ್ಲ. ಅದನ್ನು ನಿರಾಕರಿಸ್ತಾರೆ. ಯಾವಾಗ ಅದನ್ನು ಬಳಸಲೇಬೇಕು ಅಂತ ಫೋರ್ಸ್ ಮಾಡಿದ್ರು, ಆವಾಗ ಮಂಗಲ ಪಾಂಡೆ ಸಹಜವಾಗಿ ಬ್ರಿಟಿಷರನ್ನ ಗುಂಡಿಟ್ಟು ಕೊಲ್ಲುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದು ಮುಂದೆ ದೊಡ್ಡ ರೂಪವನ್ನು ಪಡ್ಕೊಳ್ಳುತ್ತೆ. ಪ್ರಾರಂಭದಲ್ಲಿ ಸಿಪಾಯಿ ದಂಗೆಯಾಗಿ ಪ್ರಾರಂಭವಾದಂತಹ 1857ರ ಸ್ವಾತಂತ್ರ್ಯ ಸಂಗ್ರಾಮ, ನಂತರದ ದಿನಗಳಲ್ಲಿ ಅದು ರಾಷ್ಟ್ರವ್ಯಾಪಿ ಹೋರಾಟವಾಗಿ ಪರಿವರ್ತನೆ ಹೊಂದಿದ್ದಂತೂ ಸತ್ಯ.
ಇನ್ನಷ್ಟು ಚಳವಳಿಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಉಂಟು. ಅದರ ಮುಂಚೆ ಈಗ ಒಂದು ನಾನು ಬ್ರೇಕ್ ತಗೊಳ್ತೇನೆ. ವೀಕ್ಷಕರೇ, ಅಮೃತ ಸ್ವಾತಂತ್ರ್ಯ ಸಂಭ್ರಮದಲ್ಲಿ ಈಗ ಒಂದು ಸ್ಮಾಲ್ ಬ್ರೇಕ್. ಬ್ರೇಕ್ನ ಬಳಿಕ ಅಮೃತ ಸ್ವಾತಂತ್ರ್ಯ ಸಂಭ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ನಿಮ್ಮ ಹತ್ರ ಬ್ರೇಕ್ ಮುಂಚೆನೆ ಮಾತಾಡ್ತಾ ಇದ್ದೆ. ಅದೇ, ಒಂದಿಷ್ಟು ಸ್ವಾತಂತ್ರ್ಯ ಹೋರಾಟಗಳು ನಡೆಯುತ್ತೆ, ಅದ್ರ ಜೊತೆಗೆ ಒಂದು ದೊಡ್ಡ ಸ್ವಾತಂತ್ರ್ಯ ಹೋರಾಟ ಬ್ರಿಟಿಷ್ ವಿರುದ್ಧ ಅಂದ್ರೆ ಅದು ಕ್ವಿಟ್ ಇಂಡಿಯಾ ಚಳವಳಿ 1942ರಲ್ಲಿ ನಡೆಯುತ್ತೆ. ಸೊ ಅದು ಎಷ್ಟು ಬ್ರಿಟಿಷರನ್ನ ಹೆದರಿಸುತ್ತೆ ಹೇಗೆ ನೋಡಿ. ಕ್ವಿಟ್ ಇಂಡಿಯಾ ಚಳವಳಿ ಪ್ರಾರಂಭವಾದಂಥದ್ದು 1942ರಲ್ಲಿ. ಅದಕ್ಕೆ ಅದರಿಂದ ಹಿಂದೆ ಎರಡನೆಯ ಮಹಾಯುದ್ಧ ಪ್ರಾರಂಭ ಆಯಿತು. ಅದರಲ್ಲಿ ಭಾರತೀಯ ಸೈನಿಕರನ್ನು ಬ್ರಿಟಿಷರು ಬಳಸಿಕೊಂಡರು. ಗಾಂಧೀಜಿ ಸೇರಿದಂತೆ ಎಲ್ಲ ನಾಯಕರು ಅದನ್ನು ವಿರೋಧಿಸಿದರು. ನಮ್ಮ ಒಪ್ಪಿಗೆ ಎರಡನೇ ಮಹಾಯುದ್ಧದಲ್ಲಿ ಭಾರತ ಸೈನ್ಯವನ್ನು ಬಳಸಿಕೊಳ್ಳಿಕ್ಕೆ ಇಲ್ಲ ಅಂತ ಹೇಳಿದರು. ಆದರೆ ಬ್ರಿಟಿಷರು ಏನು ಮಾಡಿದರು ಅಂತ ಹೇಳಿದರೆ ಭಾರತದ ಸೈನ್ಯವನ್ನು ಬಳಸಿಕೊಳ್ತಾರೆ. ಆಗ ಅನಿವಾರ್ಯವಾಗಿ ಬ್ರಿಟಿಷರ ಇದು ಸರಿಯಾದ ಸಮಯ, ಬ್ರಿಟಿಷರಿಗೆ ಹೊಡಲಿಕ್ಕೆ ಇದು ಸರಿಯಾದ ಸಮಯ ಅನ್ನುವಂಥದ್ದನ್ನು ಬಗೆದಂತಹ ಗಾಂಧೀಜಿ ಮತ್ತು ಅವರ ಮಿತ್ರವರ್ಗ ಈಗ ನೀವು ಕ್ವಿಟ್ ಇಂಡಿಯಾ ಚಳವಳಿಯನ್ನು ಹಮ್ಮಿಕೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ಗಾಂಧೀಜಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಹಮ್ಮಿಕೊಳ್ಳುತ್ತಾರೆ. ಮಾಡು ಇಲ್ಲವೇ ಮಡಿ ಅನ್ನುವಂತಹ ಸ್ಪಷ್ಟ ಘೋಷಣೆಯೊಂದಿಗೆ ಪ್ರಾರಂಭವಾದಂತಹ ಕ್ವಿಟ್ ಇಂಡಿಯಾ ಚಳವಳಿ ರಾಷ್ಟ್ರವ್ಯಾಪಿಯಾದಂಥ ಹೋರಾಟಗಳನ್ನು ಸಂಘಟಿಸುತ್ತೆ ಅದು. ಆದರೆ ಅನಿವಾರ್ಯ ಸ್ಥಿತಿ ಏನಾಯಿತು ಅಂದರೆ, ಯಾವಾಗ ಗಾಂಧೀಜಿ ಸ್ವಾತಂತ್ರ್ಯ ಚಳವಳಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಮಾಡ್ತೇನೆ ಅಂತ ಕರೆ ಕೊಟ್ಟರು, ಅದರ ನೆಕ್ಸ್ಟ್ ಡೇನೇ ಅವರನ್ನು ಬಂಧಿಸಲಾಗುತ್ತೆ. ಕಾಂಗ್ರೆಸ್ನ ಎಲ್ಲ ನಾಯಕರನ್ನು ಬಂಧಿಸಲಾಗುತ್ತೆ. ನಾಯಕರಿಲ್ಲದ ಸ್ವಾತಂತ್ರ್ಯ ಹೋರಾಟ ಹಿಂಸಾತ್ಮಕ ಮಾರ್ಗವನ್ನು ಪಡ್ಕೊಂಡು ಬಿಡುತ್ತೆ. ಜನ ಮನಸ್ಸಿಗೆ ಬಂದಂತೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಪ್ರಾರಂಭಿಸಿದರು. ರೈಲ್ವೆ ಕಂಬಿಗಳನ್ನು ಕಿತ್ತು ತೆಗೆದರು, ಪೊಲೀಸ್ ಸ್ಟೇಷನ್ಗೆ ಬೆಂಕಿಯನ್ನು ಇಟ್ಟರು, ಟೆಲಿಫೋನ್ ಕಂಬಗಳನ್ನು ಕಿತ್ತು ಬಿಸಾಡಿದರು. ಎಲ್ಲ ಅಂದರೆ ಹಿಂಸಾತ್ಮಕ ಮಾರ್ಗದಲ್ಲಿ ಅದು ಚಳವಳಿ ಮುಂದುವರೆದುಕೊಂಡು ಹೋಗುತ್ತೆ. ನಾಯಕರೇ ಇರಲಿಲ್ಲ. ಆದ್ದರಿಂದ ಆ ಸಂದರ್ಭದಲ್ಲಿ ಬ್ರಿಟಿಷರು ಅದನ್ನು ದಮನಕಾರಿಯಾಗಿ ಹತ್ತಿಕ್ತಾರೆ. ಗುಂಡಿನ ಮಳೆಯನ್ನು ಕರೀತಾರೆ ಅವರು, ಮತ್ತು ಗೋಲಿಬಾರ್ಗಳನ್ನು ಮಾಡ್ತಾರೆ. ಅದೇ ರೀತಿ ಲಾಠಿ ಚಾರ್ಜ್ ಆಗುತ್ತೆ. ನಮ್ಮ ದಾಖಲೆಗಳ ಪ್ರಕಾರ 10,000 ಜನರನ್ನು ಅಲ್ಲಿ ಸಾಯಿಸಲಾಗುತ್ತೆ. ಕ್ವಿಟ್ ಇಂಡಿಯಾ ಚಳವಳಿ 10,000 ಜನರನ್ನು ಸಾಯಿಸಲಾಗುತ್ತೆ. ದೇಶದ ಎಲ್ಲ ಜೈಲುಗಳು ಸ್ವಾತಂತ್ರ್ಯ ಹೋರಾಟಗಾರರಿಂದ ತುಂಬಿ ತುಳುಕುವಂತಾಗುತ್ತೆ. ಒಟ್ಟಿನಲ್ಲಿ ಸಂಪೂರ್ಣವಾಗಿ ಬ್ರಿಟಿಷ್ ಸರ್ಕಾರ ಅಲ್ಲೋಲ ಕಲ್ಲೋಲವಾದಂತಹ ಸ್ಥಿತಿಯನ್ನು ಎದುರಿಸುತ್ತೆ. ಅಂತಿಮವಾಗಿ ಬಲಾತ್ಕಾರದ ಮೂಲಕ ಅಥವಾ ದಮನಕಾರಿ ನೀತಿಯನ್ನು ಅನುಸರಿಸಿದಂತಹ ಬ್ರಿಟಿಷ್ ಸರ್ಕಾರ ದಂಗೆಯನ್ನು ಅಥವಾ ಹೋರಾಟವನ್ನು ಹತ್ತಿಕ್ಕುವಲ್ಲಿ ಯಶಸ್ವಿಯಾಯಿತು ಅನ್ನುವಂಥದ್ದು ಸತ್ಯ. ಆದರೆ ಅದು ಬ್ರಿಟಿಷರ ವಿರುದ್ಧ ಭಾರತೀಯರು ನಡೆಸಿದಂಥ ಅಂತಿಮ ಹೋರಾಟವಾಗಿತ್ತು ಅನ್ನುವಂಥದ್ದು ಬ್ರಿಟಿಷರಿಗೆ ಸ್ಪಷ್ಟವಾಗಿ ಇದು ಗೊತ್ತಾಗುತ್ತೆ. ನಾವು ಇನ್ನು ಮುಂದೆ ಸ್ವಾತಂತ್ರ್ಯ ಕೊಡದೇ ಹೋದಲ್ಲಿ ಖಂಡಿತವಾಗಿ ಇದಕ್ಕಿಂತ ಕೆಟ್ಟ ಪರಿಣಾಮವನ್ನು ನಾವು ಎದುರಿಸಬೇಕಾಗತ್ತೆ ಅನ್ನುವಂಥದ್ದು ಅವರಿಗೆ ಗೊತ್ತಾಗುತ್ತೆ. ಹಾಗಾಗಿ ಅವರು 1947ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯ ನಂತರ ಎರಡನೇ ಮಹಾಯುದ್ಧ ಮುಗೀತದೆ, ಆ ನಂತರ ಭಾರತಕ್ಕೆ ಸ್ವಾತಂತ್ರ್ಯ ಕೊಡುವಂತಹ ಪ್ರಸ್ತಾವನೆಗಳನ್ನು ಮುಂದಿಡ್ತಾ ಬರ್ತಾರೆ. ಆಗಸ್ಟ್ 15 ಸ್ವಾತಂತ್ರ್ಯವನ್ನು ಕೊಡ್ತಾರೆ. ಇದಿಷ್ಟು ಒಂದು ಕಡೆ. ಆದ್ರೆ ಇನ್ನೊಂದು ಕಡೆ ಈ ಸಮಾಜ ಸುಧಾರಕರೆಲ್ಲ ಒಂದಿಷ್ಟು ಹೋರಾಟಗಳನ್ನು ಮಾಡ್ತಾರೆ. ನಮ್ಮ ಸ್ವಾಮಿ ವಿವೇಕಾನಂದರು ಇರ್ಬೋದು ಅಥವಾ ಪರಮಹಂಸರು ಇರ್ಬೋದು, ಅವರೆಲ್ಲ ಅವರ ಸ್ವಾತಂತ್ರ್ಯ ಹೋರಾಟ ಯಾವ ರೀತಿ ಇತ್ತು, ಅವರ ನಿಲುವು ಹೇಗಿತ್ತು ನೋಡಿ. ನಮ್ಮ ಮನೆಯಲ್ಲೇ ಸಮಸ್ಯೆಗಳಿದ್ದಾಗ ನಾವು ಇನ್ನೊಂದರ ಕಡೆ ಗಮನ ಹರಿಸಲಿಕ್ಕಾಗೋದಿಲ್ಲ. ಭಾರತೀಯ ಸಮಾಜ ಏನಿದೆ ಅದರಲ್ಲಿ ಅನೇಕ ದೋಷಗಳಿದ್ವು. ಅದನ್ನು ಭಾರತೀಯ ಸಮಾಜ ಅಂದರೆ ಬಹುತೇಕವಾಗಿ ಹಿಂದೂ ಸಮಾಜ ಅಂತ ನಾವು ಪರಿಗಣಿಸ್ತಿದ್ವಿ ಆಗ. ಅದರಲ್ಲಿ ಅನೇಕ ದೋಷಗಳಿದ್ವು. ಜಾತಿ ಪದ್ಧತಿ ಇತ್ತು, ಸತಿ ಪದ್ಧತಿ ಇತ್ತು, ಕೀಳರಿಮೆ ಇತ್ತು, ಎಲ್ಲಕ್ಕಿಂತ ಹೆಚ್ಚಾಗಿ ಕೀಳರಿಮೆ ಇತ್ತು. ಜಾತಿ ಜಾತಿಗಳ ನಡುವೆ ಹೊಂದಾಣಿಕೆಗಳಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯದ ಹೋರಾಟದ ಪರಿಕಲ್ಪನೆಯನ್ನು ಊಹಿಸಲಿಕ್ಕೆ ಸಾಧ್ಯ ಇರಲಿಲ್ಲ. ನನ್ನ ಅಭಿಪ್ರಾಯದಲ್ಲಿ ವಿವೇಕಾನಂದರು ಈ ಒಂದು ಸಮಾಜವನ್ನು ಕಟ್ಟುವಂತಹ ಕೆಲಸವನ್ನು ಮಾಡಿದರು. ಇಡೀ ನೋಡಿ, ಸ್ವಾಮಿ ವಿವೇಕಾನಂದರು 1893ರಲ್ಲಿ ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಭಾಗವಹಿಸಿ ಹಿಂದೂ ಧರ್ಮದ ಉತ್ಕೃಷ್ಟತೆಯ ಬಗ್ಗೆ ಮಾತಾಡ್ತಾರೆ. ಇಡೀ ಪ್ರಪಂಚವೇ ನನ್ನ ಮುಗ್ಧಗೊಳಿಸ್ತಾರೆ ತಮ್ಮ ಮಾತುಗಳ ಮೂಲಕ. ಅದು ಹಿಂದೂ ಅಥವಾ ಭಾರತೀಯ ಸಮಾಜದಲ್ಲಿ ಅದು ಅತೀ ಮುಖ್ಯವಾಗಿ ಆಗಬೇಕಾದಂತಹ ಅಂದರೆ ಭಾರತೀಯ ಸಮಾಜಕ್ಕೆ ಅಗತ್ಯವಾಗಿದ್ದಂಥ ಆತ್ಮವಿಶ್ವಾಸವನ್ನು ತುಂಬುವ ಕೆಲಸವನ್ನು ಮಾಡಿದರು. ಹಾಗಂತ ಅವರು ಅಷ್ಟಕ್ಕೆ ಕೂತ್ಕೊಳ್ಳಲಿಲ್ಲ. ಕೂಡಲೇ ವೇದಾಂತ ಸಮಾಜವನ್ನುವಂತಹ ಒಂದು ಸಮಾಜವನ್ನು ಸ್ಥಾಪಿಸಿದರು. ಪ್ರಪಂಚದಾದ್ಯಂತ ಅದರ ಶಾಖೆಗಳನ್ನು ಸ್ಥಾಪಿಸಿದರು. ಅದೇ ರೀತಿಯಾಗಿ ಪ್ರಪಂಚದಾದ್ಯಂತ ಭಾರತೀಯ ಸಂಸ್ಕೃತಿ, ಭಾರತೀಯ ಧರ್ಮವನ್ನು ಪ್ರಚಾರ ಮಾಡುವಂತಹ ಕೆಲಸವನ್ನು ಮಾಡಿದರು. ಅದರ ಜೊತೆಗೆ ದೇಶದ ಒಳಗೆ ಅಂದರೆ 1897ರಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸ್ತಾರೆ ಅವರು.
1897 ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಅದರ ಮೂಲ ಉದ್ದೇಶ ಭಾರತೀಯ ಸಮಾಜವನ್ನು ಉನ್ನತಿಯ ಕಡೆಗೆ ತೆಗೆದುಕೊಂಡು ಹೋಗುವಂತದ್ದು ಅದರ ಮೂಲ ಉದ್ದೇಶ. ಹಾಗಾಗಿ ಅವಿಶ್ರಾಂತವಾಗಿ ಶ್ರಮಿಸಿದರು. ಇವತ್ತೂ ಸಹ ರಾಮಕೃಷ್ಣ ಮಿಷನ್ ವಿವಿಧ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಶಾಲೆಗಳನ್ನು ತೆರೆದಿರುವಂಥದ್ದು, ಅನಾಥ ಆಶ್ರಮಗಳನ್ನು ತೆರೆದಿರುವಂಥದ್ದು ನಾವು ಇವತ್ತಿಗೂ ಸಹ ನೋಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಭಾರತೀಯ ಸಮಾಜಕ್ಕೆ ಅಗತ್ಯವಾದಂತಹ ಆತ್ಮವಿಶ್ವಾಸವನ್ನು ತುಂಬುವ ಕೆಲಸವನ್ನು ಸ್ವಾಮಿ ವಿವೇಕಾನಂದರು ಮಾಡಿದರು. ಇನ್ನೊಂದು ಅರವಿಂದ ಘೋಷರ ಬಗ್ಗೆ ಮಾತಾಡಿದ್ರೆ ನೀವು ಅರವಿಂದ ಘೋಷರ ಬಗ್ಗೆ ಹೇಳುವಾಗ ಒಂದಿಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಮೂಲತಃ ಅರವಿಂದ ಘೋಷರ ತಂದೆ ಕೃಷ್ಣಧನ್ ಘೋಷ್ ಅಂತ ಡಾಕ್ಟರ್ ಅವರು, ಅವರು ಪಾಶ್ಚಾತ್ಯ ಸಂಸ್ಕೃತಿಯಿಂದ ಬಹಳ ಪ್ರಭಾವಿತಕೊಳಗಾದವರು. ಭಾರತೀಯ ಸಂಸ್ಕೃತಿಯನ್ನು ಕೀಳಾಗಿ ಕಾಣ್ತಾ ಇದ್ರು. ಅದಕ್ಕಿಂತ ಹೆಚ್ಚಾಗಿ ನನ್ನ ಮಗ ICS ಪರೀಕ್ಷೆಯನ್ನು ಪಾಸ್ ಮಾಡಬೇಕು ಅನ್ನುವಂಥದ್ದು ಅವರ ಮೂಲ ಉದ್ದೇಶ. ಹಾಗಾಗಿ ಅವನನ್ನು ಅರವಿಂದ ಘೋಷರನ್ನ ತಗೊಂಡು ಹೋಗಿ ಒಬ್ಬರ ಇಂಗ್ಲೆಂಡಿನ ಪಾದ್ರಿಯ ಮನೆಯಲ್ಲಿ ಇಟ್ಟು ಅಲ್ಲಿ ಶಿಕ್ಷಣವನ್ನು ಕೊಡಿಸ್ತಾರೆ, ಇಂಗ್ಲೀಷ್ ಶಿಕ್ಷಣವನ್ನು ಕೊಡಿಸ್ತಾರೆ ಮತ್ತು ಇಂಗ್ಲೀಷ್ ಸಂಸ್ಕೃತಿಯಂತೆ ಅವ್ರು ಬೆಳಿಬೇಕು ಅಂತ. ಅಂದರೆ ನೋಡಿ, ದೈವ ತಾನೊಂದು ಬಗೆದ್ರೆ ದೈವ ಒಂದು ಬಗೆತದೆ ಅಂತ ಹೇಳ್ತಾರೆ. ಅರವಿಂದ ಘೋಷರು ಭಾರತೀಯ ಸಂಸ್ಕೃತಿಯ ಪ್ರಭಾವಕ್ಕೆ ಒಳಗಾದರು, ಅವರು ಅಜ್ಜನ ಪ್ರಭಾವಕ್ಕೆ ಒಳಗಾದರು. ಅವರ ತಾತ ಭಾರತೀಯ ಸಂಸ್ಕೃತಿಯನ್ನು ಬಗ್ಗೆ ಹೋರಾಟ ಮಾಡಿದವರು. ಅವರ ಪ್ರಭಾವಕ್ಕೆ ಒಳಗಾಗಿ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳುತ್ತಾರೆ. ICS ಪರೀಕ್ಷೆಯಲ್ಲಿ ಪಾಸಾಗೋದೇ ಇಲ್ಲ ಅವರು. ನಂತರ ಭಾರತಕ್ಕೆ ಬರ್ತಾರೆ, ಭಾರತಕ್ಕೆ ಬಂದು ಸರ್ಕಾರಿ ಉದ್ಯೋಗವನ್ನು ಪಡ್ಕೊಳ್ತಾರೆ. ಹಾಗೆ ಬಂದಂತಹ ಅವರು ತಮ್ಮ ಮಿತ್ರರು ನಡೆಸ್ತಾ ಇದ್ದಂತಹ ಒಂದು ಪತ್ರಿಕೆಯಲ್ಲಿ ಲೇಖನಗಳನ್ನು ಬರೀತಾರೆ, ಕ್ರಾಂತಿಕಾರಿ ಲೇಖನಗಳು. ಅಂತಹ ಕ್ರಾಂತಿಕಾರಿ ಲೇಖನಗಳಿಗೆ ವಿರೋಧಗಳು ವ್ಯಕ್ತಪಡಿಸಿದಾಗ ಅವರು ಆ ಲೇಖನಗಳನ್ನು ಬರೆಯುವುದನ್ನೇ ಬಿಡ್ತಾರೆ. ನಂತರ ಅವರು ಒಂದು ಭವಾನಿ ಮಂದಿರ ಅನ್ನುವಂತಹ ಪುಸ್ತಕವನ್ನು ಬರೀತಾರೆ. ಭಾರತದ ಭವ್ಯ ಸಂಸ್ಕೃತಿಯನ್ನು ಆ ಪುಸ್ತಕದಲ್ಲಿ ಎಳೆಎಳೆಯಾಗಿ ಬಿಡುತ್ತಾ ಹೋಗುತ್ತೆ ಮತ್ತು ಭಾರತದ ಸಮಾಜಕ್ಕೆ ಅಗತ್ಯವಾಗಿದ್ದಂತಹ ಆತ್ಮವಿಶ್ವಾಸವನ್ನು ತಮ್ಮ ಲೇಖನಗಳ ಮೂಲಕ ತುಂಬುವಂತಹ ಕೆಲಸವನ್ನು ಅವರು ಮಾಡಿದರು. ಸೊ ಅಫಜಲ್ಪುರ ಅನ್ನುವಂತಹ ಒಂದು ಬಾಂಬ್ ದಾಳಿಯಲ್ಲಿ ಅವರನ್ನು ಸಿಕ್ಕಿಸಲಾಗುತ್ತೆ. ಬ್ರಿಟಿಷರು ಅವರ ಆ ಬಾಂಬ್ ದಾಳಿ ಅನ್ನುವಂಥ ಅಥವಾ ಬಾಂಬ್ ಪ್ರಕರಣದಲ್ಲಿ ಅವರನ್ನು ಸಿಕ್ಕಿಸಲಾಗುತ್ತೆ. ಹಾಗಾಗಿ ಅವರು ಮುಂದೆ ಜೈಲು ವಾಸವನ್ನು ಸಹ ಅನುಭವಿಸಿ ಬಂದರು. ಆದರೂ ಸಹ ಎಲ್ಲಿಯೂ ಎದೆಗುಂದದೆ ಭಾರತೀಯ ಸಮಾಜವನ್ನು ಒಂದುಗೂಡಿಸುವಂಥ ಪ್ರಯತ್ನವನ್ನು ಅರವಿಂದ ಘೋಷರು ಸಹ ಮಾಡಿದರು. ಅದೇ ರೀತಿಯಾಗಿ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ನಾವು ಮೆಚ್ಚಿಕೊಳ್ಳಲೇಬೇಕಾಗತ್ತೆ, ನೆನಪಿಸಿಕೊಳ್ಳಲೇಬೇಕಾಗತ್ತೆ. ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸ್ತಾರೆ, ಅದೇ ರೀತಿಯಾಗಿ ದಯಾನಂದ ಸರಸ್ವತಿ ಅವರು ಆರ್ಯ ಸಮಾಜವನ್ನು ಸ್ಥಾಪಿಸ್ತಾರೆ. ಅನೇಕ ಶಾಲೆಗಳು ಸ್ಥಾಪನೆಯಾದವು, ಶಿಕ್ಷಣವನ್ನು ಕೊಟ್ಟು ದೇಶಭಕ್ತಿಯ ಬೀಜಗಳನ್ನು ಜನರಲ್ಲಿ ಬಿತ್ತುವಂತಹ ಕೆಲಸವನ್ನು ಈ ಎಲ್ಲ ನಾಯಕರುಗಳು ಮಾಡಿರುವಂಥದ್ದು ಸತ್ಯ. ಒಂದೀಗ ಗಾಂಧೀಜಿ ಬಗ್ಗೆ ಹೇಳೋದಾದರೆ ಅವರು ಅಹಿಂಸಾ ಮಾರ್ಗವಾಗಿ ಹೋರಾಡಿದವರು. ಆದರೆ ಇನ್ನೊಂದು ಕಡೆ ನಾವು ನೋಡ್ತಾ ಇದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನವ ಯುವಕರೆಲ್ಲ ಧುಮುಕ್ತಾರೆ, ಚಂದ್ರಶೇಖರ್ ಆಜಾದ್ ಮತ್ತೆ ಭಗತ್ ಸಿಂಗ್ ಮತ್ತೆ ಈ ಸುಭಾಷ್ ಚಂದ್ರ ಬೋಸ್ ಎಲ್ಲ ಇವರೆಲ್ಲ ಕ್ರಾಂತಿಕಾರಿ ರೂಪದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಪಟ್ಟು ಹಿಡಿದವರು. ಅವ್ರ ಬಗ್ಗೆ ಹೇಳೋದಾದ್ರೆ ನೋಡಿ, ಬಹುತೇಕ ಚಂದ್ರಶೇಖರ್ ಆಜಾದ್ ಸಹ ಗಾಂಧೀಜಿಯಿಂದ ಪ್ರಭಾವಿತರಾದವರೇ. ಆದರೆ ಯಾವಾಗ ಅಸಹಕಾರ ಚಳುವಳಿಯಲ್ಲಿ ಚಂದ್ರಶೇಖರ್ ಆಜಾದ್ ಭಾಗವಹಿಸಿದ್ರು, ಆದರೆ ಯಾವಾಗ ಅಸಹಕಾರ ಚಳುವಳಿಯನ್ನು ಗಾಂಧೀಜಿ ನಿಲ್ಲಿಸಿದ್ರು ಚಂದ್ರಶೇಖರ್ ಆಜಾದ್ಗೆ ಬೇಸರ ಆಯಿತು. ಅವರು ತಮ್ಮದೇ ಆದಂತಹ ಪ್ರತ್ಯೇಕ ಸಂಘಟನೆಗಳನ್ನು ಸ್ಥಾಪಿಸಿಕೊಳ್ಳಿಕ್ಕೆ ಪ್ರಾರಂಭಿಸಿದರು. ಅವರ ಮೂಲ ಗುರಿ ಸ್ವಾತಂತ್ರ್ಯ ಹೋರಾಟಕ್ಕೆ ತೊಂದರೆ ಕೊಡ್ತಾ ಇದ್ದಂತಹ ಬ್ರಿಟಿಷ್ ಅಧಿಕಾರಿಗಳೇ ಆಗಿದ್ದರು. ಚಂದ್ರಶೇಖರ್ ಆಜಾದ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಖುದಿರಾಮ್ ಬೋಸ್ ಇರ್ಬೋದು, ಚಾಪೇಕರ್ ಬ್ರದರ್ಸ್ ಇರ್ಬೋದು, ಇವರೆಲ್ಲ ಕ್ರಾಂತಿಕಾರಿಗಳು, ಹೋರಾಟಗಾರರು. ಅವರು ಬ್ರಿಟಿಷರ ಅಧಿಕಾರಿಗಳನ್ನು ಕೊಲ್ಲುವುದರ ಮೂಲಕ ಬ್ರಿಟಿಷರ ದಮನಕಾರಿ ನೀತಿಯನ್ನು ಹತ್ತಿಕ್ಕುವಂತಹ ಪ್ರಯತ್ನವನ್ನು ಮಾಡಿದರು. ಚಂದ್ರಶೇಖರ್ ಆಜಾದ್ ಬ್ರಿಟಿಷ್ ಪೊಲೀಸ್ 14ನೇ ವಯಸ್ಸಿನಲ್ಲಿ ಪೊಲೀಸ್ ಅಧಿಕಾರಿಗೆ ಕಲ್ಲು ಹೊಡಿತಾರೆ. ಕಲ್ಲು ಹೊಡೆದಂಥ ಸಂದರ್ಭದಲ್ಲಿ ಅವರನ್ನು ಬಂಧಿಸಲಾಗುತ್ತೆ. ತಗೊಂಡೋಗಿ ಕೇಳ್ತಾರೆ, ನಿಮ್ಮ ಹೆಸರೇನು ಕೇಳಿದಾಗ 14ನೇ ವರ್ಷ ಯಾರಾದರೂ ಹೇರುವಂತಹ ಪರಿಸ್ಥಿತಿ. ಆದರೆ ಅವ್ರು ಹೇಳ್ತಾರೆ ಆಜಾದ್ ಅಂತ ಹೇಳ್ತಾರೆ. ಹಾಗಾಗಿ ಅವರನ್ನು ಚಂದ್ರಶೇಖರ್ ಆಜಾದ್ ಅಂತಲೇ ಕರೆದ್ರು. ನಿಮ್ಮ ವಿಳಾಸ ಯಾವುದು ಕೇಳಿದರೆ ಜೈಲುವಾಸ ಅಂತ ಹೇಳ್ತಾರೆ. ಸೊ ಈ ರೀತಿಯ ಸ್ವಾತಂತ್ರ್ಯದ ಅಥವಾ ದೇಶಭಕ್ತಿಯ ಪ್ರತಿಬಿಂಬವಾಗಿ ಅವರೇ ಬೆಳೆದ್ರು. ಅದೇ ರೀತಿಯಾಗಿ ಹೋರಾಟದ ಸಂಘಟನೆಗಳನ್ನು ಅದೇ ರೀತಿಯಾಗಿ ಮುಂದುವರಿಸಿಕೊಂಡು ಹೋದರು. ಭಗತ್ ಸಿಂಗ್ ಸಹ ಚಂದ್ರಶೇಖರ್ ಆಜಾದ್ರಿಂದ ಪ್ರಭಾವಿತರಾದವರು. ಭಗತ್ ಸಿಂಗ್ ಎಷ್ಟು ಹೋರಾಟ ಅಥವಾ ಎಷ್ಟು ದೇಶಪ್ರೇಮ ಭಗತ್ ಸಿಂಗ್ನಲ್ಲಿ ಇತ್ತು ಅಂತ ಹೇಳಿದ್ರೆ, ಜಲಿಯನ ವಾಲಾಬಾಗ್ ಹತ್ಯಾಕಾಂಡ ಆಗುತ್ತೆ, ಆ ಹತ್ಯಾಕಾಂಡದ ವಿಚಾರವನ್ನು ತಿಳಿದಂತಹ ಭಗತ್ ಸಿಂಗ್, ಬಾಲಕನಾಗಿದ್ದಂತಹ ಭಗತ್ ಸಿಂಗ್ ಆ ಮಣ್ಣನ್ನು ತಗೊಂಡು ಬರ್ತಾನೆ. ಆ ಹತ್ಯಾಕಾಂಡದ ಅಮೃತಸರ್ ಗ್ರೌಂಡಿಗೆ ಹೋಗಿ ಅಲ್ಲಿದ್ದಂತಹ ಮಣ್ಣನ್ನು ತಗೊಂಡು ಬರ್ತಾನೆ, ಅದನ್ನು ಒಂದು ಬಾಟ್ಲಿಯಲ್ಲಿ ಹಾಕ್ತಾನೆ, ಮನೆಯಲ್ಲಿಟ್ಟು ದಿವಸ ಪೂಜೆ ಮಾಡ್ತಾನೆ. ಅಂದರೆ ಪವಿತ್ರ ಮಣ್ಣು ಅಂತ. ಆ ರೀತಿಯಾಗಿ ಬೆಳೆದಂತಹ ಭಗತ್ ಸಿಂಗ್ 1929 ಬಂದಾಗ ಬ್ರಿಟಿಷರ ವಿರುದ್ಧ ಅವರ ಮೀಟಿಂಗ್ ಹಾಲ್ನ ಮೇಲೆ ಬಾಂಬ್ ದಾಳಿಯನ್ನು ಮಾಡ್ತಾರೆ. ಬಾಂಬ್ ದಾಳಿಯನ್ನು ಮಾಡಿದಾಗ ಮೂಲ ಉದ್ದೇಶ ಬ್ರಿಟಿಷರನ್ನು ಹೆದರಿಸಿದ್ದೇ ಆಗಿತ್ತು ಹೊರತು ಅವರನ್ನು ಕೊಲ್ಲುವುದಾಗಿರಲಿಲ್ಲ.
ಅಲ್ಲಿ ಪ್ರಾಣಹಾನಿ ಆಗಿರಲಿಲ್ಲ ಆದರೂ ಸಹ ಭಗತ್ ಸಿಂಗ್ನನ್ನ ಬಂಧಿಸುತ್ತಾರೆ ರಾಜಗುರುವನ್ನ ಬಂಧಿಸುತ್ತಾರೆ ಸುಖದೇವನನ್ನ ಬಂಧಿಸಿ 1921 ರಲ್ಲಿ ಅವರಿಗೆ ನೇಣುಗಂಬವನ್ನ ಶಿಕ್ಷೆಯನ್ನ ಹಾಕಲಾಗುತ್ತೆ ನೇಣುಗಂಬಕ್ಕೆ ಅವರನ್ನ ಹಾಕಲಾಗುತ್ತೆ ಅವರಿಗೆ ಮರಣದಂಡನೆ ಶಿಕ್ಷೆಯನ್ನು ಕೊಟ್ಟರು ಸೋ ಅವರ ಹೋರಾಟಗಳನ್ನು ಖಂಡಿತವಾಗಿ ಈ ಸಂದರ್ಭದಲ್ಲಿ ಸುಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳಲೇಬೇಕು ಅವರ ಏಕಾಂಗಿ ಹೋರಾಟವಾದರೂ ಸಹ ಖಂಡಿತವಾಗಿ ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರುವಂತ ಹೋರಾಟಗಳವೆಲ್ಲ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಹೇಳಬೇಕಾದ್ರೆ ಅವರು ಗಾಂಧೀಜಿ ಒಟ್ಟಿಗೆ ಬೆಳೆದವರು ಆದರೆ ಗಾಂಧೀಜಿಯ ಸಂವಿಧಾನಾತ್ಮಕ ಮಾರ್ಗದಿಂದ ಸ್ವಾತಂತ್ರ್ಯ ಸಾಧ್ಯ ಇಲ್ಲ ಅನ್ನುವಂತದನ್ನ ಅವರು ಬಂತು ಇದು ಒಂದೇ ಮಾರ್ಗದ ಮೂಲಕ ನಮಗೆ ಸ್ವಾತಂತ್ರ್ಯ ತಕ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಹಾಗಾಗಿ ಅವರು ಏನು ಮಾಡಿದ್ರು ಫಿಟ್ ಇಂಡಿಯಾ ಚಳವಳಿಯ ಸಂದರ್ಭದಲ್ಲಿ ಗೃಹಬಂಧನದಲ್ಲಿ ಇದ್ದರೂ ಸಹ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾರೆ ನೇರವಾಗಿ ಜರ್ಮನಿಗೆ ಹೋಗ್ತಾರೆ ಮತ್ತೆ ಇಟಲಿಗೆ ಹೋಗ್ತಾರೆ ಹಿಟ್ಲರ್ ಮುಸೊಲಿನಿಯನ್ನ ಭೇಟಿ ಆಗ್ತಾರೆ ಅಲ್ಲಿಂದ ನೇರ ಜಪಾನಿಗೆ ಬರ್ತಾರೆ ಅವರು ಜಲಾಂತರ್ಗಾಮಿಯ ಮೂಲಕ ಜಪಾನಿಗೆ ಬರ್ತಾರೆ ಅಲ್ಲಿ ರಾಸ್ ಬಿಹಾರಿ ಬೋಸ್ ಅನ್ನುವಂತಹ ದೇಶಪ್ರೇಮಿಯ ನೆರವನ್ನು ಪಡೆದು ಅಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಅನ್ನುವಂತಹ ಸೈನ್ಯವನ್ನು ಕಟ್ತಾರೆ ಅದರಲ್ಲಿ ಮಹಿಳಾ ವಿಭಾಗವೂ ಸಹ ಇತ್ತು ಅದನ್ನು ಲಕ್ಷ್ಮೀ ಸಹಗಲ್ ಅವರ ನಾಯಕತ್ವದಲ್ಲಿ ಸಂಘಟಿಸಲಾಗುತ್ತೆ ಹಾಗೆ ಸೈನ್ಯವನ್ನು ಅಲ್ಲಿಂದ ನೇರವಾಗಿ ನುಗ್ಗಿಸಿದ್ದು ಅಂಡಮಾನ್ ನಿಕೋಬಾರ್ ಪ್ರದೇಶಗಳಿಗೆ ಅಂಡಮಾನ್ ನಿಕೋಬಾರ್ ಅನ್ನು ಗೆದ್ದು ಅಂದರೆ ಆ ಪ್ರದೇಶಗಳನ್ನು ಗೆದ್ದು ಅದನ್ನು ಅಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾರೆ ಅಲ್ಲಿಂದ ನೇರವಾಗಿ ಭಾರತದ ಪ್ರದೇಶಗಳನ್ನು ಆಕ್ರಮಿಸಿಕೊಳ್ತಾರೆ ಭಾರತದ ಪ್ರದೇಶಗಳ ಒಳಗೆ ಬರ್ತಾರೆ ದುರದೃಷ್ಟವಶ 1945 ಬಂದಾಗ ಜಪಾನ್ ಯುದ್ಧದಲ್ಲಿ ಸೋಲನ್ನು ಅನುಭವಿಸ್ತದೆ ಸುಭಾಷ್ ಚಂದ್ರ ಬೋಸ್ ಅವರ ಕೊಡ್ತಾ ಅಥವಾ ಅವರಿಗೆ ಕೊಡ್ತಾ ಇದ್ದಂತಹ ನೆರವನ್ನು ಜಪಾನ್ ದೇಶ ನಿಲ್ಲಿಸಬೇಕಾಗತ್ತೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಹೋರಾಟವನ್ನು ಮುಂದುವರಿಸಿದ್ರು ಅದು ಸಫಲ ಆಗೋದಿಲ್ಲ ಹಾಗಾಗಿ ಇವೆಲ್ಲ ನಂತರ ಅವರು ನಿಮಗೆ ಗೊತ್ತಿರುವ ಹಾಗೆ ಅವರು ತೀರ್ಕೊಳ್ತಾರೆ ವಿಮಾನ ಅಪಘಾತದಲ್ಲಿ ತೀರ್ಕೊಂಡ್ರು ಅನ್ನುವಂಥದ್ದು ವಿಚಾರ ಇದೆ ಅವರು ತೀರ್ಕೊಳ್ತಾರೆ ಸೊ ಹಾಗೆ ಈ ಸಂದರ್ಭದಲ್ಲಿ ಅವರನ್ನು ಸಹ ನೆನಪಿಸಿಕೊಳ್ಳಬೇಕು ಯಾಕೆಂತ ಹೇಳಿದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯೊಟ್ಟಿಗೆ ಬೆಂಗಾವಲಾಗಿದ್ದರೂ ಸಹ ತಮ್ಮ ಹೋರಾಟದ ವಿಧಾನಗಳು ಬೇರೆಯಾಗಿಯೇ ಇದ್ದವು ಆ ಹಿಂಸಾತ್ಮಕ ಮಾರ್ಗದ ಮೂಲಕವಾದರೂ ಬ್ರಿಟಿಷರಿಗೆ ಬ್ರಿಟಿಷರನ್ನು ದೇಶದಿಂದ ಓಡಿಸಬೇಕು ಅನ್ನುವಂತಹ ಕಲ್ಪನೆ ಏನಿದೆ ಅದು ಮೆಚ್ಚು ಬಂತದ್ದು ಇದಿಷ್ಟು ಒಂದಿಷ್ಟು ಸ್ವಾತಂತ್ರ್ಯ ಹೋರಾಟರಾದ್ರೆ ಅವ್ರ ಜೊತೆ ಮಹಿಳೆಯರ ಪಾತ್ರನೂ ತುಂಬಾ ತುಂಬಾ ತುಂಬಾನೇ ಇದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ವೀರ ನಾರಿಯರು ಅಂತಾನೆ ನಾವು ಅವರನ್ನ ಕರೀತೇವೆ ಒಬ್ಬವ್ವ ಇರ್ಬೋದು ಝಾನ್ಸಿ ರಾಣಿ ಇರ್ಬೋದು ಕಿತ್ತೂರು ಚೆನ್ನಮ್ಮ ಇರ್ಬೋದು ಅವ್ರ ಬಗ್ಗೆ ನಿಜವಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಈ ಸುಸಂದರ್ಭದಲ್ಲಿ ಮಹಿಳಾ ನಾರಿಮಣಿಗಳನ್ನು ನೆನಪಿಸಿಕೊಳ್ಳದೆ ಹೋದರೆ 75ನೇ ಸ್ವಾತಂತ್ರ್ಯ ವರ್ಷವನ್ನು ನಾವು ಕಳೆದಿದ್ದೇವೆ ಅನ್ನೋದು ಅನರ್ಥವಾಗುತ್ತೆ ಅರ್ಥಪೂರ್ಣವಾಗೋದಿಲ್ಲ ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರು ನೆನಪಿಸಿಕೊಳ್ಳಲೇಬೇಕಾಗತ್ತೆ ಅಡುಗೆ ಮನೆಯ ಸೆರೆಯನ್ನು ಬಿಡಿಸಿಕೊಂಡಂತಹ ಮಹಿಳೆಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಸ್ವಾತಂತ್ರ್ಯದ ಸುಖವನ್ನು ಅನುಭವಿಸಿ ಬಂದಿದ್ದಾರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅದೇ ರೀತಿಯಾಗಿ ಬೇಗಂ ಹಜರತ್ ಮಹಲ್ ಅದೇ ರೀತಿ ದೂರ ಬೇಡ ನಮ್ಮ ಕುಂದಾಪುರದ ಉಮಾಬಾಯಿ ಅನ್ನುವಂಥವರ ಹೋರಾಟಗಳು ಸೊ ಶಿವಮೊಗ್ಗಕ್ಕೆ ನೀವು ಹೋಗಬೇಕು ಶಿವಮೊಗ್ಗದಲ್ಲಿ ಅನೇಕ ಹೋರಾಟಗಳು ಸಂಘಟನೆಗಳಾದವು ಅದರಲ್ಲಿ ಕಾವೇರಮ್ಮ ಅನ್ನುವಂಥದ್ದು ಲಕ್ಷ್ಮಮ್ಮ ಅನ್ನುವಂಥವರ ಹೋರಾಟಗಳು ಈ ಒಂದು ಈ ಅಸಹಕಾರ ಚಳುವಳಿಯ ಸಂದರ್ಭದಲ್ಲಿ ಬ್ರಿಟಿಷರು ಅನೇಕ ಜನರನ್ನು ಬಂಧಿಸ್ತಾರೆ ಜನರನ್ನು ಬಂಧಿಸುವುದರ ಜೊತೆಗೆ ಅನೇಕ ಆಸ್ತಿಪಾಸ್ತಿಗಳನ್ನು ಮುಟ್ಟುಗೋಲು ಹಾಕ್ತಾರೆ ನಿಮಗೊಂದು ಘಟನೆಯನ್ನು ನಾನು ಹೇಳ್ತೇನೆ ಅದೇನು ಅಂತ ಹೇಳಿದ್ರೆ ಬ್ರಿಟಿಷರು ಒಂದು ಹಸುವನ್ನು ಮತ್ತು ಒಂದಿಷ್ಟು ಒಡವೆಗಳನ್ನು ವಶಪಡಿಸಿಕೊಳ್ಳುತ್ತಾರೆ ಶಿವಮೊಗ್ಗದಲ್ಲಿ ಅದನ್ನು ಮುಂದೆ ಹರಾಜಿಗೆ ಇಡ್ತಾರೆ ಹರಾಜಿಗಿಟ್ಟಂತಹ ಸಂದರ್ಭದಲ್ಲಿ ಪಟೇಲ ರಾಮಪ್ಪ ಅನ್ನುವಂಥವರು ಆ ಹರಾಜಿನ ವಸ್ತುಗಳನ್ನು ಎಮ್ಮೆಯನ್ನು ಮತ್ತು ಆಭರಣಗಳನ್ನು ಹರಾಜಿನಲ್ಲಿ ವಹಿಸಿಕೊಳ್ಳುತ್ತಾರೆ ಆಗ ಇದೇ ಕಾವೇರಮ್ಮ ಗೌರಮ್ಮ ಮತ್ತು ಲಕ್ಷ್ಮಮ್ಮ ಅನ್ನುವಂತಹ ಮಹಿಳಾಮಣಿಗಳು ಅವರ ಮನೆ ಮುಂದೆ ಹೋರಾಟವನ್ನು ಮಾಡಿ ನಿರಂತರ ಹೋರಾಟವನ್ನು ಮಾಡ್ತಾರೆ ಜನರನ್ನು ಸಂಘಟಿಸಿ ಹೋರಾಟವನ್ನು ಮಾಡಿ ಅಂತಿಮವಾಗಿ ರಾಮಪ್ಪರ ಮಡದಿ ಇದು ನಮಗೆ ಬೇಡ ಮಹಿಳಾಮಣಿಗಳ ಹೋರಾಟ ಆಗ್ತಾ ಇದೆ ನಮಗೆ ಬೇಡ ಇದನ್ನು ವಾಪಸ್ ಕೊಡಿ ಅಂತ ಮನವೊಲಿಸಿ ರಾಮಪ್ಪನವರು ಅದನ್ನು ವಾಪಸ್ ಕೊಡುವವರೆಗೂ ಅವರು ಹೋರಾಟವನ್ನು ನಿಲ್ಲಿಸೋದಿಲ್ಲ ಹಾಗಾಗಿ ಮಹಿಳಾಮಣಿಯರ ಹೋರಾಟವು ಅತ್ಯಂತ ಶ್ರೇಷ್ಠವಾದದ್ದು ಇನ್ನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ವಿಚಾರಕ್ಕೆ ಬಂದರೆ ನಾವು ಅವರ ಹೋರಾಟವನ್ನು ಮೆಚ್ಚಲೇಬೇಕು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಅವರ ಮಿತ್ರವರ್ಗ ಪ್ರೀತಿಯಿಂದ ಮನು ಅಂತ ಕರೀತಾರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಪತಿ ತೀರ್ಕೊಂಡಂತಹ ಸಂದರ್ಭದಲ್ಲಿ ರಾಜದ ಜವಾಬ್ದಾರಿಯನ್ನು ಅವಳು ಹೊರತಾಳೆ ಹೊತ್ತಂತ ಇದರಲ್ಲಿ ಸಹಜವಾಗಿ ಬ್ರಿಟಿಷರ ಅವಧಿಯಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತಹ ನೀತಿಯನ್ನು ಅನುಸರಿಸಿಕೊಂಡು ಬರ್ತಾರೆ ಝಾನ್ಸಿ ರಾಣಿಯ ಮಗ ತೀರಿಕೊಳ್ತಾನೆ 4 ವರ್ಷದಲ್ಲೇ ತೀರಿಕೊಳ್ತಾನೆ ಅವಳಿಗೆ ಮಕ್ಕಳಿಲ್ಲ ಆಮೇಲೆ ಹಾಗಾಗಿ ದತ್ತುಪುತ್ರ ದಾಮೋದರನನ್ನು ಸಾಕ್ತಾಳೆ ಅವಳು ದಾಮೋದರನಿಗೆ ಪಟ್ಟ ಕಟ್ಟುವುದನ್ನು ಬ್ರಿಟಿಷರು ಒಪ್ಪೋದಿಲ್ಲ ಆವಾಗ ಸಹಜವಾಗಿಯೇ ಝಾನ್ಸಿ ರಾಣಿ ಕತ್ತಿಯನ್ನು ಹಿಡಿದು ಹೋರಾಟ ಮಾಡ್ತಾನೆ ಮೇರಾ ಝಾನ್ಸಿ ನಹಿ ದೂಂಗಿ ಅನ್ನುವಂಥ ಹೋರಾಟದ ಘೋಷವಾಕ್ಯವಾಗಿರುತ್ತೆ ಹೋರಾಟವನ್ನು ಮಾಡ್ತಾಳೆ ವೀರಾವೇಶದಿಂದ ಹೋರಾಟ ಮಾಡ್ತಾಳೆ ಅವಳ ಹೋರಾಟವನ್ನು ಬ್ರಿಟಿಷರ ಮೆಚ್ಚಿಕೊಳ್ಳುತ್ತಾರೆ
ಯಾಕೆಂದ್ರೆ ರಾಣಿ ಅತ್ಯಂತ ವೇಗವಾಗಿ ಚಲಿಸ್ತಾ ಚಲಿಸ್ತಾ ಹೋರಾಟಗಳನ್ನು ಮಾಡುತ್ತಾ ಇರುವಂತದ್ದು ಸೈನ್ಯವನ್ನು ಹುರಿದುಂಬಿಸಿರುವಂತ ಚಿಕ್ಕ ಸೈನ್ಯ ಬ್ರಿಟಿಷರ ವಿರುದ್ಧ ಹೋರಾಡುವಂತ ಸೈನ್ಯವೇ ಅಲ್ಲ ಅದು ಅಂತಹ ಸೈನ್ಯವನ್ನು ಮುನ್ನಡೆಸಿ ವೀರಾವೇಶದಿಂದ ಹೋರಾಟವನ್ನು ಮಾಡುತ್ತಾಳೆ ಅನಿವಾರ್ಯವಾಗಿ ಕೊನೆಗೆ ಸಾಯಬೇಕಾದಂತ ಪರಿಸ್ಥಿತಿ ಬರುತ್ತದೆ ಬ್ರಿಟಿಷರು ಅವಳನ್ನು ಕೊಲ್ತಾರೆ ಆದರೂ ಸಹ ಝಾನ್ಸಿ ರಾಣಿಯ ಹೋರಾಟಗಳು ಅಜರಾಮರ ಅನ್ನುವಂಥದ್ದು ಸತ್ಯ ಬೇಗಂ ಹಜರತ್ ಮಹಲ್ ಬಗ್ಗೆ ತಗೊಳ್ಬಹುದು ನೀವು ಬೇಗಂ ಹಜರತ್ ಮಹಲ್ ಸಹ ತನ್ನ ಗಂಡ ವಜೀದ್ ಆಲಿ ಬ್ರಿಟಿಷರೊಂದಿಗೆ ಅತ್ಯಂತ ಸಖ್ಯದಲ್ಲಿದ್ದ ಆದರೂ ಸಹ ಬ್ರಿಟಿಷರು ಅವನಿಗೆ ಅವಮಾನ ಮಾಡ್ತಾರೆ ಅವನ ಅಧಿಕಾರದಿಂದ ಇಳಿಸ್ತಾರೆ ಅವನಿಗೆ ಜೈಲು ಶಿಕ್ಷೆಯನ್ನು ವಿಧಿಸ್ತಾರೆ ಅಂತಹ ಸಂದರ್ಭದಲ್ಲಿ ಬೇಗಂ ಹಜರತ್ ಮಹಲ್ ಹೋರಾಟವನ್ನು ಸಂಘಟಿಸ್ತಾಳೆ ಬ್ರಿಟಿಷರ ವಿರುದ್ಧ ವೀರಾವೇಶದಿಂದ ಹೋರಾಟವನ್ನು ಮಾಡ್ತಾಳೆ ಆದರೆ ಅವಳಿಂದಲೂ ಸಹ ಸಾಧ್ಯವಾಗೋದಿಲ್ಲ ಅವಳು ಸಹ ಸಹಜವಾಗಿಯೇ ನೇಪಾಳಕ್ಕೆ ಪಲಾಯನ ಮಾಡಬೇಕಾದಂತಹ ಸ್ಥಿತಿಯನ್ನು ತಂದುಕೊಳ್ತಾಳೆ ಹಾಗಾಗಿ ಮಹಿಳಾ ಮಣಿಗಳ ಹೋರಾಟವು ನಮ್ಮ ದೇಶದಲ್ಲಿ ಇದಿಷ್ಟೇ ಅಲ್ಲ ಅನೇಕ ಮಹಿಳಾ ಮಣಿಗಳು ತ್ಯಾಗ ಮಾಡಿದ್ದಾರೆ ಅವರೆಲ್ಲರನ್ನ ನೆನಪಿಸಿಕೊಳ್ಳೋದು ಕಷ್ಟ ಆದರೆ ಮಹಿಳಾ ಮಣಿಗಳ ಹೋರಾಟ ಸತ್ಯ ಅದು ಸತ್ಯ ಮತ್ತು ಅದು ಶಾಶ್ವತವಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಉಳಿಯುವಂತಹ ಘಟನೆಗಳೇ ಮತ್ತೆ ಈ ಭಾರತ ಸ್ವಾತಂತ್ರ್ಯ ಹೊಂದಲಿಕ್ಕೆ ದೇಶವ್ಯಾಪಿ ಹೋರಾಟಗಳು ನಡೆಯುತ್ತೆ ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಕರ್ನಾಟಕವೂ ಅದಕ್ಕೆ ಹೊರತಲ್ಲ ಕರ್ನಾಟಕದಲ್ಲೇ ಒಂದಿಷ್ಟು ಸ್ವಾತಂತ್ರ್ಯದ ಕಿಚ್ಚುಗಳು ಹಬ್ಬಿತ್ತು ಇಲ್ಲಿನ ಸ್ವಾತಂತ್ರ್ಯದ ಹೋರಾಟಗಳ ಬಗ್ಗೆ ಎಲ್ಲೆಲ್ಲ ನೋಡ್ಬೋದು ಹೇಳಿ ನೋಡಿ ನಾನು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟವನ್ನು ನೋಡುವುದಾದ್ರೆ ಭಾರತದ ಸ್ವಾತಂತ್ರ್ಯ ಹೋರಾಟ ರೀತಿಯಲ್ಲಿ ಎರಡು ಭಾಗಗಳಾಗಿ ವಿಂಗಡಿಸ್ತೇನೆ ಒಂದು ಸಶಸ್ತ್ರ ಹೋರಾಟ ಅಂತ ಹೇಳ್ತೇನೆ ಇನ್ನೊಂದು ಕಾಂಗ್ರೆಸ್ನ ಜೊತೆ ಜೊತೆಯಲ್ಲಿ ನಡೆದಂಥ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಜೊತೆ ಜೊತೆಯಲ್ಲಿ ನಡೆದಂಥ ಹೋರಾಟ ಅಂತ ಎರಡು ಭಾಗಗಳಾಗಿ ವಿಂಗಡಿಸ್ತೇನೆ ಇನ್ನು ಸಶಸ್ತ್ರ ಹೋರಾಟಕ್ಕೆ ನೀವು ಬರುವುದಾದರೆ ಪ್ರಾರಂಭದಲ್ಲಿ ಕರ್ನಾಟಕದಲ್ಲಿ ಹೋರಾಟವನ್ನು ಸಂಘಟಿಸಿದವನು ಹೈದರಾಲಿ ಹೈದರಾಲಿ ಬ್ರಿಟಿಷರ ವಿರುದ್ಧ ಎರಡು ಯುದ್ಧಗಳನ್ನು ಮಾಡ್ತಾನೆ ಅದನ್ನು ಆಂಗ್ಲೋ ಮೈಸೂರು ಯುದ್ಧಗಳು ಅಂತ ಕರೀತಾರೆ ಈ ಎರಡೂ ಯುದ್ಧಗಳಲ್ಲಿ ಬ್ರಿಟಿಷರಿಗೆ ಸಿಂಹಸ್ವಪ್ನವಾಗಿದ್ದವನು ಹೈದರಾಲಿ ನಂತರ ಬಂದಂಥದ್ದು ಅವನ ಮಗ ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಬ್ರಿಟಿಷರನ್ನ ಪರಮವೈರಿ ಅಂತ ಬಗೀತಾನೆ ಮತ್ತು ಟಿಪ್ಪು ಸುಲ್ತಾನ್ ಬ್ರಿಟಿಷರನ್ನ ಭಾರತದಿಂದ ಓಡಿಸಲಿಕ್ಕೆ ವಿದೇಶಿಯರ ನೆರವನ್ನು ಸಹ ಯಾಚಿಸ್ತಾನೆ ತನ್ನ ರಾಯಭಾರಿಗಳನ್ನು ಪರ್ಷಿಯಾಕ್ಕೆ ಕಳಿಸ್ತಾನೆ ಫ್ರಾನ್ಸ್ ದೇಶಕ್ಕೆ ಕಳಿಸ್ತಾನೆ ನೆಪೋಲಿಯನ್ ಬೋನಾಪಾರ್ಟಿ ನೆರವನ್ನು ಪಡೆಯುವಂತಹ ಪ್ರಯತ್ನವನ್ನು ಸಹ ಆತ ಮಾಡ್ತಾನೆ ಅವು ಯಾವುದೂ ಸಹ ಕೈಗೂಡದೇ ಇದ್ದಾಗ ಅಂತಿಮವಾಗಿ ಬ್ರಿಟಿಷರು ಅವನನ್ನು ಹತ್ತಿಕ್ತಾರೆ 1799 ಅವನ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರು ಟಿಪ್ಪು ಸುಲ್ತಾನನ್ನು ಹತ್ಯೆ ಮಾಡ್ತಾರೆ ಇದು ಅವರಿಬ್ಬರ ಹೋರಾಟ ಇನ್ನು ಅದಕ್ಕೂ ಇದು ಮುಂದೆ ಬಂದು ಹೇಳುವುದಾದರೆ 1800 ಅವಧಿಗೆ ಬಂದಾಗ ದೋಂಡಿಯ ವಾಗನ ಹೋರಾಟಗಳಾಗುತ್ತೆ ವಾಗ ಅಂದರೆ ಮರಾಠಿ ಭಾಷೆಯಲ್ಲಿ ಹುಲಿ ಅಂತ ಕರೀತಾರೆ ಸೊ ಬ್ರಿಟಿಷರ ವಿರುದ್ಧ ಅತ್ಯಂತ ವೀರಾವೇಶದಿಂದ ಹೋರಾಡಿದವನು ದೋಂಡಿಯ ವಾಗ ಅಲ್ಲಿಂದ ಮುಂದಕ್ಕೆ ಹೋಗುವುದಾದರೆ 1824 ಚನ್ನಮ್ಮಾಳ ಕಿತ್ತೂರು ರಾಣಿ ಚನ್ನಮ್ಮಾಳ ಹೋರಾಟವನ್ನು ನಾವು ನೆನಪಿಸಿಕೊಳ್ಳೇಬೇಕಾಗುತ್ತೆ ಕಿತ್ತೂರು ರಾಣಿ ಚನ್ನಮ್ಮ ತನ್ನ ದತ್ತುಪುತ್ರನಿಗೆ ಬ್ರಿಟಿಷರು ಪಟ್ಟವನ್ನು ಕಟ್ಟದೇ ಇದ್ದಾಗ ಅಥವಾ ಪಟ್ಟವನ್ನು ಕಟ್ಟಲಿಕ್ಕೆ ಅನುಮತಿ ಕೊಡದೇ ಇದ್ದಾಗ ಅವಳು ಹೋರಾಟವನ್ನು ಮಾಡ್ತಾಳೆ ತ್ಯಾಕ್ರೆ ಅನ್ನುವಂತಹ ಬ್ರಿಟಿಷ್ ಅಧಿಕಾರಿಯನ್ನು ಗುಂಡಿಟ್ಟು ಕೊಲ್ತಾಳೆ ತ್ಯಾಕ್ರೆ ಜೊತೆಗೆ ಬಂದಂತಹ ಇಬ್ಬರು ಬ್ರಿಟಿಷ್ ಅಧಿಕಾರಿಗಳನ್ನು ಹಿಡಿದು ಜೈಲಿಗೆ ತಳ್ಳುತ್ತಾಳೆ ಒಟ್ಟಿನಲ್ಲಿ ಪ್ರಾರಂಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಸಂಪೂರ್ಣ ಮೇಲುಗೈ ಸಾಧಿಸಿದ್ದನ್ನು ನಾವು ನೆನಪಿಸಿಕೊಳ್ತೇವೆ ಆದರೆ ನಂತರ ಏನಾಯಿತು ಬ್ರಿಟಿಷರು ದೊಡ್ಡ ಸಂಖ್ಯೆಯಲ್ಲಿ ಅವಳ ಮೇಲೆ ಮುತ್ತಿಗೆಯನ್ನು ಹಾಕಿದರು ಮತ್ತು ಅಲ್ಲಿದ್ದಂತಹ ಒಂದಿಷ್ಟು ದೇಶದ್ರೋಹಿಗಳನ್ನು ತಮ್ಮ ಕಡೆಗೆ ಸೆಳೆದುಕೊಂಡರು ಆ ಮೂಲಕ ರಾಣಿಯನ್ನು ಹತ್ತಿಕ್ಕುವಂತಹ ಪ್ರಯತ್ನವನ್ನು ಮಾಡಿದ್ರು ಸುಮಾರು 4 ಕಾಲ ಬೈಲಹೊಂಗಲ ಸೆರೆಮನೆಯಲ್ಲಿ ರಾಣಿ ಕೊಳೆಯಬೇಕಾಗತ್ತೆ ಅಂತಿಮವಾಗಿ 1829 ರಾಣಿ ಇಹಲೋಕವನ್ನು ತ್ಯಜಿಸ್ತಾಳೆ ಅವಳ ಹೋರಾಟವು ಒಂದು ಅವಿಸ್ಮರಣೀಯ ಘಟನೆ ಅನ್ನುವಂಥದ್ದು ಸತ್ಯ ಮತ್ತೆ ಉತ್ತರದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗ್ತದೆ ಅದೇ ರೀತಿ ಅದರ ಹೋಲಿಕೆ ದಕ್ಷಿಣದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಂತ ವಿದುರಾಶ್ವತ ಇದನ್ನ ಕರೀತಾರೆ ಅದು ಯಾವ ರೀತಿ ನಡೆಯುತ್ತೆ ಮತ್ತೆ ಅಲ್ಲಿ ಹಲಗಲಿ ಬೇಡ್ರ ದಂಗೆ ಅಂತಾನು ಇನ್ನೊಂದು ಕಡೆ ನಡೆಯುತ್ತೆ ಮತ್ತೆ ಈ ಸೂರಿನ ದಂಗೆಗಳ ಬಗ್ಗೆ ಹೇಳೋದಾದ್ರೆ ನೋಡಿ ವಿದುರಾಶ್ವತ ಅವನ್ನ ನಾವು ಪುಸ್ತಕದಲ್ಲಿ ಓದುವಾಗ ವಿದುರಾಶ್ವತ ದುರಂತ ಅಂತ ಕರೀತಾರೆ ಅದಕ್ಕೆ ಮಹಾಭಾರತದ ಹಿನ್ನೆಲೆ ಇದೆ ವಿದುರಾಶ್ವತಕ್ಕೆ ವಿದುರ ಅಲ್ಲಿ ಅಶ್ವಥ ಮರವನ್ನು ನೆಟ್ಟಿದ್ದರಿಂದ ಅದನ್ನು ವಿದುರಾಶ್ವತ ಅಂತ ಕರೀತಾರೆ ಅಂತಹ ಭಾಗದ ಸ್ವಾತಂತ್ರ್ಯ ಹೋರಾಟ ಅಚ್ಚಳಿಯದೆ ಉಳಿಯುವಂಥದ್ದು ನೀವು ವಿದುರಾಶ್ವತದಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತಾ ಹೋದರೆ ಅಲ್ಲಿ ಮೈಸೂರು ಪ್ರಾದೇಶಿಕ ಕಾಂಗ್ರೆಸ್ ಅಂತ ಬರುತ್ತೆ ಟಿ ಸಿದ್ಲಂಗಯ್ಯನವರು ಅಧ್ಯಕ್ಷರಾಗಿದ್ದರು ಆಗ ಅವರು ಶಿವಪುರದಲ್ಲಿ ಧ್ವಜ ಸತ್ಯಾಗ್ರಹವನ್ನು ಮಾಡ್ತಾರೆ ನಿಷೇಧಾಜ್ಞೆ ಉಲ್ಲಂಘಿಸಿ ಧ್ವಜ ಸತ್ಯಾಗ್ರಹವನ್ನು ಮಾಡ್ತಾರೆ ಧ್ವಜವನ್ನು ಹಾರಿಸ್ತಾರೆ ಅನಂತರ ಟಿ ಸಿದ್ಲಿಂಗಯ್ಯನವರನ್ನು ಬಂಧಿಸಲಾಗುತ್ತೆ ಮೈಸೂರು ಪ್ರದೇಶಕ್ಕೆ ಕಾಂಗ್ರೆಸ್ ಪಕ್ಷ ಏನಿದೆ ಆ ಪಕ್ಷ ಇನ್ನಷ್ಟು ದಿನಗಳ ಕಾಲ ಸ್ವಾತಂತ್ರ್ಯದಲ್ಲಿ ಧ್ವಜ ಸತ್ಯಾಗ್ರಹವನ್ನು ಮಾಡಬೇಕು ಅಂತ
ನಿರ್ಧರಿಸುತ್ತೆ. ಆವಾಗ ಆಯ್ಕೆ ಮಾಡಿಕೊಳ್ಳುವಂಥದ್ದು ವಿದುರಾಶ್ವತವನ್ನು. ಸೊ ವಿದುರಾಶ್ವತಕ್ಕೆ ನಿಷೇಧಾಜ್ಞೆಯನ್ನು ಉಲ್ಲಂಘಿಸಿ ಅನೇಕ ಜನ ಸೇರ್ತಾರೆ. ಯಾಕೆ ಆ ಪ್ಲೇಸನ್ನು ಆಯ್ಕೆ ಮಾಡಿಕೊಂಡ್ರು ಅಂದರೆ ಅದರ ಪಕ್ಕದಲ್ಲೇ ನದಿ ಹರಿಯುತ್ತದೆ. ವಿದುರಾಶ್ವತ ಬರುವಂಥದ್ದು ಮೈಸೂರು ಸಂಸ್ಥಾನಕ್ಕೆ, ಅಲ್ಲಿ ನಿಷೇಧಾಜ್ಞೆ ಇದೆ. ಪಕ್ಕದ ಸಂಸ್ಥಾನದಲ್ಲಿ ನಿಷೇಧಾಜ್ಞೆ ಇಲ್ಲ. ಇನ್ನೇನು ಸೈನಿಕರು ಏನಾದರೂ ಅಲ್ಲಿ ಬಂದರೆ ನದಿಯನ್ನು ದಾಟಿ ಪಕ್ಕದ ಸಂಸ್ಥಾನ ಮದ್ರಾಸ್ ಸಂಸ್ಥಾನಕ್ಕೆ ಹೋಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಆ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ತಾರೆ. ಆದರೆ ದುರಾದೃಷ್ಟವಶಾತ್ ಅವರು ಏನು ನಿರೀಕ್ಷಿಸಿದ್ರು ಅದಕ್ಕಿಂತ ಅನೇಕ ಪಟ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ, ಧ್ವಜ ಸತ್ಯಾಗ್ರಹವನ್ನು ಮಾಡ್ತಾರೆ, ಪೊಲೀಸರು ಸರ್ಪಗಾವಲನ್ನು ಹಾಕ್ತಾರೆ, ಘರ್ಷಣೆ ಆಗುತ್ತೆ, ಪೊಲೀಸರು ಗುಂಡಿನ ದಾಳಿಯನ್ನೇ ಮಾಡಿಬಿಡುತ್ತಾರೆ. ಸುಮಾರು 32 ಜನ ಸಾಯ್ತಾರೆ. ಇದು ರಾಷ್ಟ್ರವ್ಯಾಪಿ ಘಟನೆಯಾಗುತ್ತೆ. ಗಾಂಧೀಜಿ ಸಹ ಅದನ್ನು ಖಂಡಿಸ್ತಾರೆ. ಗಾಂಧೀಜಿ ಅದಕ್ಕೆ ವಿದುರಾಶ್ವತಕ್ಕೆ ಬಂದು ಸಾಂತ್ವನವನ್ನು ಹೇಳ್ತಾರೆ. ಅದೇ ರೀತಿಗೆ ಸರ್ದಾರ್ ವಲ್ಲಭಭಾಯಿ ಪಟೇಲ್, ಆಚಾರ್ಯ ಕೃಪಲಾನಿಯವರೆಲ್ಲ ರಾಷ್ಟ್ರೀಯ ನಾಯಕರು, ಅವರೆಲ್ಲ ಬಂದು ವಿದುರಾಶ್ವತನ ಸಂದರ್ಶಿಸಿ ಜನತೆಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದು ಒಂದು ಘಟನೆ. ಇನ್ನೊಂದು ನೀವು ತಗೊಂಡ್ರಿ ಬೇಡರ ಹಲಗಲಿಯ ದಂಗೆ ಅಂತ. ಸೊ ನೋಡಿ, ಬೇಡರು ಹಲಗಲಿಯ ಬೇಡರು ಬೇಡ ಕುಟುಂಬಕ್ಕೆ ಸೇರಿದಂಥವ್ರು. ಅವರಲ್ಲಿ ಎಲ್ಲರಲ್ಲೂ ಬಂದೂಕಿತ್ತು. ಛಾತ್ರ ತೇಜಸ್ಸಿನ ವರ್ಚಸ್ಸಿನ ಬೇಡರು ಬಂದೂಕನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಳ್ಳಿಕ್ಕೆ ರೆಡಿ ಇರಲಿಲ್ಲ. ಯಾವಾಗ ಬ್ರಿಟಿಷ್ ಸರ್ಕಾರ ಬಂದೂಕುಗಳನ್ನು ಇಟ್ಟುಕೊಳ್ಳಬೇಕಾದ್ರೆ ಲೈಸೆನ್ಸ್ ಮಾಡಿಕೊಳ್ಳಬೇಕು ಅನ್ನುವಂತಹ ಕಾಯ್ದೆಗಳನ್ನು ತಂದರು, ಅದನ್ನು ಅವರು ವಿರೋಧಿಸಿದರು. ಅದರ ಜೊತೆಗೆ ಬ್ರಿಟಿಷರೊಟ್ಟಿಗೆ ಅನೇಕ ಸಂಧಾನಗಳಾದವು. ಆದರೆ ಯಾವ ಸಂಧಾನಗಳಿಗೂ ಬೇಡರು ಒಪ್ಪೋದೇ ಇಲ್ಲ. ಅಂತಿಮವಾಗಿ ಬ್ರಿಟಿಷರು ಸೈನಿಕ ಕಾರ್ಯಾಚರಣೆಗೆ ಮುಂದಾಗ್ತಾರೆ. ಪ್ರಾರಂಭದಲ್ಲಿ ಏನಾಯಿತು, ಅವರು ಸಂಜೆ ಹೊತ್ತಿಗೆ ಬ್ರಿಟಿಷರು ಹಲಗಲಿಯ ಪ್ರದೇಶಕ್ಕೆ ಬರ್ತಾರೆ, ಬೇಡರ ಪ್ರದೇಶಕ್ಕೆ ಬರ್ತಾರೆ, ಘೋಷಣೆಗಳನ್ನು ಹೋಗ್ತಾ ಆದಷ್ಟು ಬೇಗ ನಿಮ್ಮ ಬಂದೂಕುಗಳನ್ನು ಕೊಟ್ಟುಬಿಡಿ ಅಂತ ಹೇಳ್ತಾರೆ. ಬೇಡರು ಒಪ್ಪೋದಿಲ್ಲ. ಬೇಡರು ಅವರ ಮೇಲೆ ದಾಳಿಯನ್ನು ಮಾಡಲಿಕ್ಕೆ ಪ್ರಾರಂಭಿಸಿದರು. ಅನೇಕ ಬ್ರಿಟಿಷರನ್ನು ಹತ್ಯೆ ಮಾಡಿದರು. ಪರಿಣಾಮವಾಗಿ ಹೆದರಿದಂತಹ ಬ್ರಿಟಿಷರು ಬೃಹತ್ತು ಸೈನ್ಯವನ್ನು ಅಲ್ಲಿ ಕರೆಸಿಕೊಳ್ಳುತ್ತಾರೆ. ಸುತ್ತ ಅದನ್ನು ಹಲಗಲಿಯ ಗ್ರಾಮವನ್ನು ಸುತ್ತುವರಿಯುತ್ತಾರೆ. ಸುತ್ತುವರಿದು ದಾಳಿ ಮಾಡಲಿಕ್ಕೆ ಪ್ರಾರಂಭಿಸಿದರು. ಅದರಲ್ಲಿ ಅವರ ಬೇಡ ಗುರು ಲಾಲಾಜಿ ನಿಂಬಾಳ್ಕರ್ ಅನ್ನುವಂಥವ್ರು ವೀರಾವೇಶದಿಂದ ಹೋರಾಡ್ತಾರೆ, ಹೋರಾಡಿ ಸಾಯ್ತಾರೆ. ಸೊ ಯಾವಾಗ ಬೇಡರ ಹಲಗಲಿಯವರನ್ನು ಹತೋಟಿಗೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಬ್ರಿಟಿಷರಿಗೆ ಅನಿಸ್ತೋ, ಅವರ ಮೇಲೆ ಏಕಾಏಕಿ ದಾಳಿಯನ್ನು ಮಾಡಿದ್ರು, ಮನೆಗಳಿಗೆ ಬೆಂಕಿಯನ್ನು ಇಟ್ಟರು, ಅವರ ಮೇಲೆ ಅನಾಚಾರಗಳನ್ನು ಮಾಡಿದ್ರು, ಅವರನ್ನು ಬಂಧಿಸಿದರು, ಅವರನ್ನು ಕ್ರೂರವಾಗಿ ಹತ್ತಿಕ್ಕುವಂತಹ ಕೆಲಸವನ್ನು ಮಾಡಿದರು. ಎಷ್ಟು ಕ್ರೂರವಾಗಿ ಹತ್ತಿಕ್ಕಿದ್ರು ಅಂತ ಹೇಳಿದ್ರೆ, ಅಲ್ಲಿ ಸುಮಾರು 25 ಜನರಿಗೆ ಮರಣದಂಡನೆ ಶಿಕ್ಷೆಯಾಗುತ್ತೆ. ಬೇಡರಲ್ಲಿ 100 ಜನರನ್ನು ಬಂಧಿಸ್ತಾರೆ. ಅದರಲ್ಲಿ 19 ಜನರನ್ನು ನರಗುಂದದ ಸಂತೆ ನಡೆಯುವಂತಹ ಪ್ರದೇಶ ಇದೆಯಲ್ಲ, ಅಲ್ಲಿ ಬಂದು ಸಾಲಾಗಿ ಅವರನ್ನು ನೇಣುಗಂಬಕ್ಕೆ ಹಾಕ್ತಾರೆ. ಒಂದೊಂದು ಕಂಬಕ್ಕೆ ಒಬ್ಬರನ್ನು ನಿಲ್ಲಿಸಿ ಎಲ್ಲರನ್ನು ನೇಣುಗಂಬಕ್ಕೆ ಏರಿಸ್ತಾರೆ. ಅಂದರೆ ಅದು ಇತರರಿಗೆ ಮುಟ್ಟಬೇಕು, ಮತ್ತು ಇನ್ನೊಂದು ಅಂತಹ ಹೋರಾಟಗಳು ಆಗಬಾರದು ಅನ್ನುವಂತಹ ರೀತಿಯಲ್ಲಿ ಕ್ರೂರವಾಗಿ ಅವರನ್ನು ಹತ್ತಿಕ್ಕಲಾಗುತ್ತೆ. ಅದಾದ ಮೇಲೆ ಇನ್ನೊಂದು 4 ದಿವಸ ಬಿಟ್ಟು ಉಳಿದ 6 ಜನರನ್ನು ತಂದು ಮತ್ತೆ ಅಲ್ಲೇ ನೇಣುಗಂಬಕ್ಕೆ ಹಾಕಲಾಗುತ್ತೆ. ಒಟ್ಟು ಬೇಡರ ಹಲಗಲಿಯ ದಂಗೆ ಎನ್ನ ಬ್ರಿಟಿಷರು ಕ್ರೂರವಾಗಿ ಹತ್ತಿಕ್ಕಿದ್ರು. ಆದರೆ ಆ ದಂಗೆ ಅನ್ನುವಂಥದ್ದು ಬ್ರಿಟಿಷರನ್ನು ಕಂಗಡಿಸಿದಂತಹ ದಂಗೆ. ಬ್ರಿಟಿಷರು ಅನೇಕ ಶ್ರಮವನ್ನು ಹಾಕಿ ಆ ದಂಗೆಯನ್ನು ಹತ್ತಿಕ್ಕಬೇಕಾಯಿತು. ಅದು ಸ್ವಾತಂತ್ರ್ಯ ಚಳುವಳಿಯ ಒಂದು ಅಮೂಲ್ಯವಾದಂತಹ ಘಟನೆ ಅಂತ ನನ್ನ ಅಭಿಪ್ರಾಯ. ಈ ಭಾರತ ಸ್ವಾತಂತ್ರ್ಯ ಇಷ್ಟೆಲ್ಲ ನಡೀತದೆ, ಇಷ್ಟೆಲ್ಲ ಹೋರಾಟಗಳು ನಡೀತದೆ, ಇಷ್ಟೆಲ್ಲ ಇದು ಮಾಡ್ತಾರೆ, ಇವರ ಬಲಿದಾನ ತ್ಯಾಗ ಬಲಿದಾನ ನಾವು ಮರೀಲಿಕ್ಕೆ ಆಗೋದಿಲ್ಲ. ಸೊ ಕೊನೆಯದಾಗಿ ನಿಮ್ಮ ಪ್ರಕಾರ ಸ್ವಾತಂತ್ರ್ಯ, ಈ ಆಧುನಿಕ ಸ್ವಾತಂತ್ರ್ಯ ಹೇಗಿದೆ, ಮತ್ತೆ ಅದು ಯಾವ ರೀತಿ ನಿಮ್ಮ ಪ್ರಕಾರ ಹೇಳುವುದಾದ್ರೆ ಈ ಸುಸಂದರ್ಭದಲ್ಲಿ, ಅಮೃತ ಮಹೋತ್ಸವದ ಸುಸಂದರ್ಭದಲ್ಲಿ ಎಲ್ರಿಗೂ ಒಂದು ಸಂದೇಶ ಕೊಡುವುದಾದ್ರೆ ಏನ್ ಕೊಡ್ತೀರಿ? ನೋಡಿ, ನಮಗೆ ಸ್ವಾತಂತ್ರ್ಯ ಸಿಕ್ಕಾಗಿದೆ. ಇನ್ನೊಮ್ಮೆ ಬ್ರಿಟಿಷರು ಅಥವಾ ವಿದೇಶಿಯರು ಬಂದು ಭಾರತವನ್ನು ಆಡಳಿತ ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ಕಲ್ಪನೆಯಲ್ಲಿ ಇಟ್ಟುಕೊಳ್ಳಿಕ್ಕೂ ಸಾಧ್ಯವಿಲ್ಲ. ಆದರೆ ಈ ಸುಸಂದರ್ಭದಲ್ಲಿ ದೇಶದ ಒಳಗೆ ಆಗುವಂತಹ ಘಟನೆಗಳೇನಿದೆ ಅವುಗಳನ್ನು ನಾವು ಸರಿಪಡಿಸಿಕೊಳ್ಳಬೇಕಾಗಿದೆ. ಅತೀ ಮುಖ್ಯವಾಗಿ ಭ್ರಷ್ಟಾಚಾರ ಮುಕ್ತ ಆಡಳಿತ ನಮಗೆ ಬೇಕೇ ಬೇಕು. ಎಲ್ಲ ಕಡೆ ಹೋದರೂ ಅದನ್ನೇ ಹೇಳ್ತಾರೆ, ದುಡ್ಡು ಕೊಡದೆ ಏನೂ ಕೆಲಸ ಆಗಲ್ಲ ಅಂತ. ಭ್ರಷ್ಟಾಚಾರ ಮುಕ್ತ ರಾಜಕೀಯ ವ್ಯವಸ್ಥೆ, ಭ್ರಷ್ಟಾಚಾರ ಮುಕ್ತ ಆಡಳಿತ ನಮ್ಮ ದೇಶಕ್ಕೆ ಬೇಕು ಅನ್ನುವಂಥದ್ದು. ಇನ್ನೊಂದು, ಹಸಿವು ಮುಕ್ತ ಸಮಾಜ ನಿರ್ಮಾಣ ಆಗಬೇಕು. ಎಲ್ಲರೂ ಸಮಾನರು, ಯಾವುದೇ ಭೇದ ಭಾವಗಳಿಲ್ಲದಂತಹ ಹಸಿವು ಮುಕ್ತ ಸಮಾಜ ನಮ್ಮ ದೇಶದ
ಒಂದು ದೇಶಕ್ಕೆ ಬರಬೇಕು ಅನ್ನುವಂಥದ್ದು ಒಂದು ವಿಚಾರ. ಇನ್ನೊಂದು ಕಲ್ಪನೆ ಇದೆ. 2050ನೇ ವರ್ಷಕ್ಕೆ ಬಂದಾಗ ದೇಶ ವಿಶ್ವದಲ್ಲಿಯೇ ಪ್ರಪಂಚದಲ್ಲಿಯೇ ಮೊದಲ ಸ್ಥಾನದಲ್ಲಿ ನಿಲ್ಲಬೇಕು, ಅದು ವಿಶ್ವಗುರು ಆಗಬೇಕು ಅನ್ನುವಂತಹ ಒಂದು ಪರಿಕಲ್ಪನೆಯಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಸೊ ಅದನ್ನು ನಾವು ರೀಚ್ ಆಗಬೇಕು, ಅದನ್ನು ಖಂಡಿತವಾಗಿ ನಾವು ಹಂತಕ್ಕೆ ಮುಟ್ಟಬೇಕು ಅನ್ನುವಂಥದ್ದು. ಒಂದು ಮಾತಿದೆ, 100 ಸಮುದ್ರ 100 ಮಂದಿರ ದೈವ ಸಾವಿರವಿದ್ದರೆ, ಸಿಂಧುವಿದ್ದರೆ, ಗಂಗೆ ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಜ್ಞಾನವಿದ್ದರೆ, ಋಷಿ ಪರಂಪರೆ ಇದ್ದರೆ ಏನು ಪ್ರಯೋಜನ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ ಅಂತ ಕವಿ ಹೇಳ್ತಾರೆ. ನಾವು ಎಲ್ಲಿಯವರೆಗೆ ಎಚ್ಚೆತ್ತುಕೊಳ್ಳೋದಿಲ್ವೋ ಯಾವ ಸಂಪತ್ತಿದ್ರೂ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ನಾವೆಲ್ಲ ಒಂದಾಗಬೇಕು, ದೇಶವನ್ನು ಅತ್ಯುನ್ನತ ಸ್ಥಾನದಲ್ಲಿ ನಿಲ್ಲಿಸಬೇಕು, ದೇಶಾಭಿಮಾನವನ್ನು ಬೆಳೆಸ್ಕೊಳ್ಳಬೇಕು, ಅದೇ ರೀತಿಯಾಗಿ ಪ್ರಪಂಚದಲ್ಲಿ ಪವರ್ಫುಲ್ ಶಕ್ತಿಯಾಗಿ ಭಾರತ ಬೆಳಿಬೇಕು ಅನ್ನುವಂಥದ್ದು ನಮ್ಮ ಆಶಯ. ಈ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದಲ್ಲಿ ಇವತ್ತು ನೀವು ನಮ್ಮ ಜೊತೆಗೆ ಬಂದು ಒಂದಿಷ್ಟು ಸ್ವಾತಂತ್ರ್ಯ ಉತ್ಸವದ ವಿಚಾರಗಳ ಬಗ್ಗೆ ನಮ್ಮ ಜೊತೆ ಹಂಚಿಕೊಂಡಿದ್ರಿ. ನೀವು ಇಲ್ಲಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ಹೊತ್ತಿನ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಮೃತ ಸ್ವಾತಂತ್ರ್ಯ ಸಂಭ್ರಮ. ಮತ್ತಷ್ಟು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸ್ಕೈನೆಟ್ ಕನ್ನಡ.